Hello, my dear second PU students. This is your CMK sir, and this is the third class of business studies under that principles of management. Principles of management. My dears, last class itself we were discussed about the what is meant by scientific management, what are the features of scientific management, and what are the techniques of scientific management. Now. My dears, very important and a lengthy topic, that is general management. My dears, general management. Snehitare, last class alli vaigyanika nirvahane andre enu, vaigyanika nirvahaneya tattvagalu, vaigyanika nirvahaneya tantragalanna discuss madidivi. Iga samanya nirvahane bagge discuss madona. My dears, I think screen clear ide ankondidini, kaanustide ankondidini. My dears, ellarigu kaanustide ankondidini. My dears, Henry Pyle's principles of management. Henry Pyle's principles of management. My dears, Henry Pyle, the lifespan of Henry Pyle, 1841 to 1925. The lifespan of Henry Pyle, 1841 to 1925. A French management theorist. Henry Pyle is a French management theorist. He is considered as father of general management. Very, very important for one mark, my dears. There is a question asking for one mark. Who is the father of general management? So, father of general management, Henry Pyle, father of scientific management, F.W. Taylor, my dears. F.W. Taylor. So, as one of the most influential contributor to the modern concept of management, it's okay. My dears, he started his profession and as an engineer in the year 1860 in French coal mining. In the same company, he was promoted to the post of managing director from 1888 to 1918. So in 1917, he published a book called General and Industrial Management. My dears, General and Industrial Management. It is the book published by Henry Pyle. It is the book published by Henry Pyle, my dears. Henry Pyle published the book. That book name is called as General and Industrial Management, which was translated and published in English in 1949. In this book, he developed the concept of administration based largely on his own experience. No problem, my dears. It is the background of Henry Pyle. In namgen kelala ondu question keltare, who is the father of general management? Illa innond question kelidre mention the book which is published by Henry Pyle ant kelabodu aste. One mark questions, no problem. My dears, Henry Pyle kannadadalli Henry Pyle ravara nirvahaneya tattvagalu. Henry Pyle ravaru avara jeevitavadi enagirutte andre 1841 rinda 1925 agirutte. 1841 rinda 1925 agirutte. My dears, ivaru ಆಧುನಿಕ ನಿರ್ವಹಣೆಯ ಪರಿಕಲ್ಪನೆಗಳಿಗೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಆ ಕಾರಣಕ್ಕಾಗಿ ಇವರನ್ನ ಮೈ ಡಿಯರ್ಸ್ ವೆರಿ ವೆರಿ ಇಂಪಾರ್ಟೆಂಟ್ ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎಂದು ಕರೆಯುತ್ತಾರೆ. ಸಾಮಾನ್ಯ ನಿರ್ವಹಣೆಯ ಪಿತಾಮಹ. ಸೊ ಕೇಳ್ತಾರೆ ಮೈ ಡಿಯರ್ಸ್, ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಯಾರು? ಸಾಮಾನ್ಯ ನಿರ್ವಹಣೆಯ ಪಿತಾಮಹರನ್ನ ಹೆಸರಿಸಿ ಅಂತ ಕೇಳ್ತಾರೆ ಮೈ ಡಿಯರ್ಸ್. ಸೊ ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಹೆನ್ರಿ ಪಯಾಲ್, ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ F.W. ಟೇಲರ್ ಮೈ ಡಿಯರ್ಸ್. ಇವರು ಎಲ್ಲಾ ಬಗೆಯ ಆಡಳಿತಕ್ಕೆ ಅನ್ವಯವಾಗುವಂತಹ ಸಾಮಾನ್ಯ ನಿರ್ವಹಣಾ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಇವರು ಪ್ರತಿಪಾದಿಸಿದ ಸಿದ್ಧಾಂತವನ್ನ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರಗಳಲ್ಲಿ ಸಮಾನವಾಗಿ ಅನ್ವಯಿಸಬಹುದು. ಇವರು ತೊಂಬತ್ತರಲ್ಲಿ ಸೆಂಟ್ ಎಟಿನ್ನ ಗಣಿ ಅಕಾಡೆಮಿಯಲ್ಲಿ ಗಣಿಗಾರಿಕೆ ಇಂಜಿನಿಯರಿಂಗ್ ಪದವಿ ಪಡೆದರು. ಅದೇ ವರ್ಷ ಫ್ರೆಂಚ್ ಕಲ್ಲಿದ್ದಲು ಗಣಿಯಲ್ಲಿ ಅಭಿಯಂತರರಾಗಿ ಇಂಜಿನಿಯರ್ ಆಗಿ ಜೀವನ ವೃತ್ತಿ ಆರಂಭಿಸಿದರು. ಇವರು ಮೈ ಡಿಯರ್ಸ್ ವೆರಿ ಇಂಪಾರ್ಟೆಂಟ್, ಇವರು 1917ರಲ್ಲಿ ಕೈಗಾರಿಕೆ ಮತ್ತು ಸಾಮಾನ್ಯ ಆಡಳಿತ, ವೆರಿ ಇಂಪಾರ್ಟೆಂಟ್ ಮೈ ಡಿಯರ್ಸ್, ಇಂಪಾರ್ಟೆಂಟ್ ಇದೊಂದೇ ಪಾಯಿಂಟ್, ಕೈಗಾರಿಕೆ ಮತ್ತು ಸಾಮಾನ್ಯ ಆಡಳಿತ ಎಂಬ ಪುಸ್ತಕವನ್ನ ಅಥವಾ ಗ್ರಂಥವನ್ನ ಪ್ರಕಟಣೆಗೊಳಿಸುತ್ತಾರೆ. ಕೈಗಾರಿಕೆ ಮತ್ತು ಸಾಮಾನ್ಯ ಆಡಳಿತ ಎಂಬ ಗ್ರಂಥವನ್ನ ಪ್ರಕಟಣೆಯನ್ನ ಗೊಳಿಸುತ್ತಾರೆ. ಈ ಪುಸ್ತಕದಲ್ಲಿ ತನ್ನ ಅನುಭವದ ಆಧಾರದ ಮೇಲೆ
ಆಡಳಿತದ ಪರಿಕಲ್ಪನೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಎರಡು ಪಾಯಿಂಟ್ ಜ್ಞಾಪಕ ಇಟ್ಕೊಳ್ಳಿ ಮೈಡಿಯರ್ಸ್, ಸಾಮಾನ್ಯ ನಿರ್ವಹಣೆಯ ಪಿತಾಮಹ, ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎನ್ರಿ ಕೊಯಲ್ ಇವರು ಕೈಗಾರಿಕೆ ಮತ್ತು ಸಾಮಾನ್ಯ ಆಡಳಿತ ಎಂಬ ಗ್ರಂಥವನ್ನ ಪ್ರಕಟಿಸಿದರು. ಮೈಡಿಯರ್ಸ್ ವೆರಿ ಇಂಪಾರ್ಟೆಂಟ್, ಒಂದೇ ಕಾನ್ಸೆಪ್ಟ್ ಇರೋದು, ಬೇರೆ ಕಾನ್ಸೆಪ್ಟ್ಸ್ ಇಲ್ಲ. ಎನ್ರಿ ಕೊಯಲ್ ರವರ 14 ಪ್ರಮುಖ ತತ್ವಗಳು ಕೆಳಗೆ ಕಾಣಬಹುದು. ಎನ್ರಿ ಕೊಯಲ್ 14 ಪ್ರಿನ್ಸಿಪಲ್ಸ್ ಆರ್ ಗಿವನ್ ಬಿಲೋ, 14 ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತಲೂ ಕರೀತಾರೆ ಮೈಡಿಯರ್ಸ್ ಇದನ್ನು. 14 ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತಲೂ ಕರೀತಾರೆ, 14 ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಕರೀತಾರೆ ಮೈಡಿಯರ್ಸ್. 14 ಪ್ರಿನ್ಸಿಪಲ್ಸ್ ಆಫ್ ಮ್ಯಾನೇಜ್ಮೆಂಟ್ ನೋಡ್ಕೊಳ್ಳಿ ಮೈಡಿಯರ್ಸ್. ಫಸ್ಟ್ ಪಾಯಿಂಟ್ ಏನಿದೆ ನೋಡ್ಕೊಳ್ಳಿ ಮೈಡಿಯರ್ಸ್. ಫಸ್ಟ್ ಪಾಯಿಂಟ್ ಮೈಡಿಯರ್ಸ್, ಡಿವಿಷನ್ ಆಫ್ ವರ್ಕ್. ಚೆನ್ನಾಗಿ ನಾವು ಇಟ್ಕೋಬೇಕು, 14 ಪಾಯಿಂಟ್ಸ್ ಬರುತ್ತೆ. 14 ಪಾಯಿಂಟ್ಸ್ ಅಲ್ಲೂ 1 ಮಾರ್ಕ್ 2 ಮಾರ್ಕ್ಸ್ ಕ್ವಶನ್ ಅರೈಸ್ ಮಾಡ್ತಾರೆ. ಯಾವ ಕ್ವಶನ್ ಬೇಕಾದ್ರೂ ಕೇಳ್ಬೋದು. ವೆರಿ ಇಂಪಾರ್ಟೆಂಟ್ ಮೀಡಿಯರ್ಸ್, ಯಾವ ಕ್ವಶನ್ ಬೇಕಾದ್ರೂ ಕೇಳ್ಬೋದು. 14 ಪಾಯಿಂಟ್ಸ್ ಅಲ್ಲಿ 14 ಪಾಯಿಂಟ್ ಅನ್ನು 1 ಮಾರ್ಕ್ ಅಥವಾ 2 ಮಾರ್ಕ್ ಕ್ವಶನ್ಸ್ ಆಗಿ ಕೇಳಬಹುದು. ವಾಟ್ ಇಸ್ ಮೀನ್ ಬೈ ಡಿವಿಷನ್ ಆಫ್ ವರ್ಕ್ ಅಂತ ಕೇಳಬಹುದು. ಕನ್ನಡದಲ್ಲಿ ಶ್ರಮ ವಿಭಜನೆ ಅಂತ ಕರೀತಾರೆ. ಇಲ್ಲಿ ಇನ್ ಈಚ್ ಅಂಡ್ ಎವ್ರಿ ಆರ್ಗನೈಸೇಷನ್ ಇಟ್ ಈಸ್ ಪಾಸಿಬಲ್ ಟು ಡಿವೈಡ್ ಎನಿ ಜಾಬ್. ವೈಟ್ ಎ ಮಿನಿಟ್ ಮೈಡಿಯರ್ಸ್, ಎನಿ ಜಾಬ್ ರೈಟ್ ಮಿನಿಟ್ಸ್. ಸೊ ಇನ್ ಈಚ್ ಅಂಡ್ ಎವರಿ ಆರ್ಗನೈಸೇಷನ್ ಇಟ್ ಇಸ್ ಪಾಸಿಬಲ್ ಟು ಡಿವೈಡ್ ಎನಿ ಜಾಬ್ ಇಂಟು ಸ್ಮಾಲ್ ಜಾಬ್ಸ್. ಈಚ್ ಜಾಬ್ ಶುಡ್ ಬಿ ಪರ್ಫಾರ್ಮ್ಡ್ ಬೈ ಎ ಸ್ಪೆಷಲಿಸ್ಟ್. ಮೈಡಿಯರ್ಸ್, ಅಕಾರ್ಡಿಂಗ್ ಟು ಎನ್ರಿ ಕೊಯಲ್, ಫಸ್ಟ್ ಪ್ರಿನ್ಸಿಪಲ್ ಪ್ರಪೋಸ್ಡ್ ಬೈ ಎನ್ರಿ ಕೊಯಲ್, ದಟ್ ಈಸ್ ದ ಟೋಟಲ್ ವರ್ಕ್ ಆಫ್ ದ ಆರ್ಗನೈಸೇಷನ್ ಶುಡ್ ಬಿ ಡಿವೈಡೆಡ್ ಇಂಟು ಸ್ಮಾಲ್ ಯೂನಿಟ್ಸ್. ಈಚ್ ಯೂನಿಟ್ ಶುಡ್ ಬಿ ಪರ್ಫಾರ್ಮ್ಡ್ ಬೈ ಎ ಸ್ಪೆಷಲಿಸ್ಟ್ ಪರ್ಸನ್. ಸೊ ಡಿವಿಷನ್ ಆಫ್ ವರ್ಕ್ ಲೀಡ್ಸ್ ಟು ಸ್ಪೆಷಲೈಸೇಷನ್. When special persons operate the business activities, it leads to specialization. The main aim of this to for produce more and better work for the same effort. The main intention of division of work is to be so produce more and better work for the same effort. Effort same, but production also increases and so work efficiency also increases, my dears. That is the intention of division of work. The total work divided into small units, such each unit should be performed by a specialist. It leads to increase the production level and the performance level. It increases the efficiency of human beings, those who are working in the organization. E opinion that if a person goes on doing a particular work, he becomes specialist and able to discharge his duties more effectively and efficiently. Mediators, this is also important point. According to Henry Powell, he proposed that each and every person, when a particular person doing a particular work, so he becomes the specialist person. That is called experience, mediators. In ordinary language, we are treated as experience, my dear. So experienced persons, they become the specialist persons to just discharge their duties and effectively and efficiently. Those persons becomes the specialist persons. They are eligible for discharge their duties efficiently and effectively, my dear. To overall, division work is nothing but the total work of the organization divided into small units, small jobs. Each job should be performed by a specialist person. The division of work leads to increase the production level and better work for same effort. It increases the efficiency and effectiveness of the human beings, those who are working in the organization. So Henry Powell opinion that when a person goes on doing the same particular work, he becomes a specialist and it is easy to discharge duties and responsibilities effectively and efficiently. My dears, ಕನ್ನಡದಲ್ಲಿ ಶ್ರಮ ವಿಭಜನೆ, my dears, word ಹೇಳ್ತಿದೆ, ಶ್ರಮವನ್ನ ವಿಭಜನೆ ಮಾಡೋದು. ಪ್ರತಿಯೊಂದು ಕೆಲಸವನ್ನ ಸಣ್ಣ ಸಣ್ಣ ಕೆಲಸಗಳಾಗಿ ವಿಂಗಡಿಸಬೇಕು. ಪ್ರತಿಯೊಂದು ಇರತಕ್ಕಂತ ಎಲ್ಲಾ ಕೆಲಸಗಳನ್ನ ಸಣ್ಣ ಸಣ್ಣ ಕೆಲಸಗಳಾಗಿ ವಿಂಗಡಿಸ್ಕೋಬೇಕು.
ಪ್ರತಿಯೊಂದು ಕೆಲಸವನ್ನ ತಜ್ಞರಿಗೆ ವಹಿಸಬೇಕು. ತಜ್ಞರು ಅಂದ್ರೆ ಆ ಒಂದು ಕೆಲಸದಲ್ಲಿ ಭಾರಿ ಅನುಭವವನ್ನು ಹೊಂದಿರತಕ್ಕಂತಹ ತಜ್ಞರಿಗೆ ವಹಿಸಿಕೊಡ್ತಕ್ಕಂಥದ್ದು. ಸೊ ಪ್ರತಿಯೊಂದು ಕೆಲಸವನ್ನ ಸಣ್ಣ ಸಣ್ಣ ಕೆಲಸಗಳಾಗಿ ವಿಂಗಡಿಸಬೇಕು. ಪ್ರತಿಯೊಂದು ಕೆಲಸವನ್ನ ಯಾರು ವಹಿಸಬೇಕು? ತಜ್ಞರಿಗೆ ವಹಿಸಬೇಕು. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ ಕನಿಷ್ಠ ಶ್ರಮದಿಂದ ಅಧಿಕ ಉತ್ಪಾದನೆ ಮಾಡುವುದು. ಮುಖ್ಯ ಉದ್ದೇಶ ಏನಪ್ಪಾ? ಕನಿಷ್ಠ ಶ್ರಮದಿಂದ ಅಧಿಕ ಉತ್ಪಾದನೆಯನ್ನ ಮಾಡುವುದು. ಪಯಲ್ ರವರ ಪ್ರಕಾರ ಒಬ್ಬ ವ್ಯಕ್ತಿ ಯಾವುದೇ ಕೆಲಸವನ್ನ ನಿರಂತರವಾಗಿ ಮಾಡುತ್ತಿದ್ದರೆ ಅದರಲ್ಲಿ ಅವನು ಪರಿಣಿತಿಯನ್ನ ಹೊಂದಿರುತ್ತಾನೆ. ಎ ಪರ್ಸನ್ ಹೂ ಗೋಯಿಂಗ್ ಆನ್ ಎ ಪರ್ಟಿಕ್ಯುಲರ್ ಟಾಸ್ಕ್ ಆಫ್ ವರ್ಕ್ ಈ ಬಿಕಮ್ಸ್ ದ ಸ್ಪೆಷಲಿಸ್ಟ್. ಯಾವ ವ್ಯಕ್ತಿ ಒಂದೇ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾನೆ ಆ ವ್ಯಕ್ತಿ ಏನಾಗ್ತಾನೆ, ಆ ಒಂದು ಕೆಲಸದಲ್ಲಿ ಪರಿಣಿತಿಯನ್ನ ಪಡೆಯೋದಿಕ್ಕೆ ಸಾಧ್ಯವಾಗುತ್ತೆ ಮತ್ತು ಪರಿಣಾಮಕಾರಿಯಾಗಿ ಮತ್ತು ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತಾನೆ. ಸರಿಯಾದ ವ್ಯಕ್ತಿಗೆ ಸರಿಯಾದ ಕೆಲಸವನ್ನು ವಹಿಸಿದರೆ ಉತ್ಪಾದನೆ ಗುಣಮಟ್ಟ ಮತ್ತು ಉತ್ಪಾದನಾ ಪ್ರಮಾಣ ಹೆಚ್ಚಾಗುತ್ತದೆ. ಅದು ಶ್ರಮ ವಿಭಜನೆ ಮೈ ಡಿಯರ್ಸ್. ಇರತಕ್ಕಂತ ಕೆಲಸಗಳನ್ನ ಸಣ್ಣ ಸಣ್ಣ ಕೆಲಸಗಳಾಗಿ ವಿಂಗಡಿಸೋದು. ಪ್ರತಿಯೊಂದು ಕೆಲಸಕ್ಕೂ ಒಬ್ಬ ತಜ್ಞನನ್ನ ನೇಮಿಸ್ಕೊಳ್ತಕ್ಕಂಥದ್ದು. ಅರ್ಥಾತ್ ಈಗ ನೇಮಿಸಿದ್ರೆ ಏನಾಗುತ್ತಂದ್ರೆ ಕನಿಷ್ಠ ಶ್ರಮದಿಂದ ಅತ್ಯಧಿಕ ಉತ್ಪಾದನೆಯನ್ನ ಪಡಿಬಹುದು. ಮತ್ತು ಒಂದೇ ಕೆಲಸವನ್ನ ಒಬ್ಬ ವ್ಯಕ್ತಿ ಮಾಡ್ತಾ ಇದ್ರೆ ಆ ಕೆಲಸದಲ್ಲಿ ಆ ವ್ಯಕ್ತಿಗೆ ಏನಾಗುತ್ತೆ, ಪರಿಣಿತಿ ಸಿಗುತ್ತೆ. ಪರಿಣಿತಿ ಸಿಕ್ಕಿದಾಗ ಏನಾಗುತ್ತೆ, ಅವನ ಕಾರ್ಯದಕ್ಷತೆ ಮತ್ತು ಪರಿಣಾಮಕಾರಿ ತತ್ವ ಹೆಚ್ಚಾಗುತ್ತೆ ಅನ್ನೋದು ಶ್ರಮ ವಿಭಜನೆ ಮೊದಲನೇ ಒಂದು ತತ್ವ. ಎನ್ರಿ ಪಯಲ್ ರವರ ನಿರ್ವಹಣೆಯ ಮೊದಲ ತತ್ವ ಶ್ರಮ ವಿಭಜನೆ. ಸೆಕೆಂಡ್ ಪಾಯಿಂಟ್ ಮೈ ಡಿಯರ್ಸ್, ಅಥಾರಿಟಿ ಅಂಡ್ ರೆಸ್ಪಾನ್ಸಿಬಿಲಿಟಿ. ಅಥಾರಿಟಿ ಅಂಡ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಅಧಿಕಾರ ಮತ್ತು ಜವಾಬ್ದಾರಿ ಯಾರಿಗ ಅಧಿಕಾರ ಇರುತ್ತೆ, ಯಾರಿಗ ಜವಾಬ್ದಾರಿ ಇರುತ್ತೆ? ಯಾರ ಪ್ರಕಾರ? ಎನ್ರಿ ಪಯಲ್ ರವರ ಪ್ರಕಾರ. ಎನ್ರಿ ಪಯಲ್ ರವರ ಪ್ರಕಾರ ಯಾರು ಅಧಿಕಾರವನ್ನ ಇಟ್ಕೋಬೇಕು ಸಂಸ್ಥೆಯಲ್ಲಿ, ಯಾರು ಜವಾಬ್ದಾರಿಯನ್ನು ಇಟ್ಕೋಬೇಕು ಅಂದ್ರೆ ಅಕಾರ್ಡಿಂಗ್ ಟು ಎನ್ರಿ ಪಯಲ್ ಅಥಾರಿಟಿ ಇಸ್ ದ ರೈಟ್. ನೋಡಿ ಮೈ ಡಿಯರ್ಸ್, ಮೀನಿಂಗ್ ಇದೆ. ವಾಟ್ ಇಸ್ ಮೀನ್ ಬೈ ಅಥಾರಿಟಿ ಅಂತ ಕೇಳ್ತಾರೆ. ಅಥಾರಿಟಿ ಇಸ್ ದ ರೈಟ್ ಟು ಗಿವ್ ಆರ್ಡರ್ಸ್ ಅಂಡ್ ಒಬ್ಟೈನ್ ಒಬಿಡಿಯನ್ಸ್. ಅಥಾರಿಟಿ ಮೀನ್ಸ್ ಇಟ್ ಈಸ್ ದ ಪವರ್. ಇಟ್ ಈಸ್ ದ ಅಥಾರಿಟಿ ಇಸ್ ದ ರೈಟ್ ಟು ಗಿವ್ ಆರ್ಡರ್ಸ್ ಅಂಡ್ ಒಬ್ಟೈನ್ ಒಬಿಡಿಯನ್ಸ್. ರೆಸ್ಪಾನ್ಸಿಬಿಲಿಟಿ ಮೀನ್ಸ್ ಅಕೌಂಟಬಿಲಿಟಿ. ವಾಟ್ ಈಸ್ ಮೀನ್ ಬೈ ರೆಸ್ಪಾನ್ಸಿಬಿಲಿಟಿ ಅಂತ ಕೇಳ್ತಾರೆ ಮೈಡಿಯರ್ಸ್. ವಾಟ್ ಈಸ್ ಮೀನ್ ಬೈ ರೆಸ್ಪಾನ್ಸಿಬಿಲಿಟಿ ಅಂತ ಕೇಳ್ತಾರೆ. ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಏನು? ಒಂದು ಮಾರ್ಕ್ ಕೇಳಿದ್ರೆ ಇಟ್ ಮೀನ್ಸ್ ಅಕೌಂಟಬಿಲಿಟಿ. ರೆಸ್ಪಾನ್ಸಿಬಿಲಿಟಿ ಮೀನ್ಸ್ ಅಕೌಂಟಬಿಲಿಟಿ ಅಂತ ಹೇಳಬೇಕಾಗುತ್ತೆ. ಸೊ ಮೈಡಿಯರ್ಸ್ ರೈಟ್. ಸೊ ವಾಟ್ ಈಸ್ ಮೀನ್ ಬೈ ಅಥಾರಿಟಿ? ಅಥಾರಿಟಿ ಅಂದ್ರೆ ಏನು ಅಂದ್ರೆ ರೈಟ್ ಟು ಗಿವ್ ಆರ್ಡರ್ಸ್ ಟು ದ ಸಬಾರ್ಡಿನೇಟ್ಸ್ ಅಂಡ್ ರಿಸೀವಿಂಗ್ ದ ಒಬಿಡಿಯನ್ಸ್ ಫ್ರಮ್ ದ ಸಬಾರ್ಡಿನೇಟ್ಸ್. ರೆಸ್ಪಾನ್ಸಿಬಿಲಿಟಿ ಮೀನ್ಸ್ ಜಸ್ಟ್ ಅಕೌಂಟಬಿಲಿಟಿ. ಅಕೌಂಟಬಿಲಿಟಿ ಇಸ್ ನಥಿಂಗ್ ಬಟ್ ಕಂಪ್ಲೀಷನ್ ಆಫ್ ಪರ್ಟಿಕ್ಯುಲರ್ ವರ್ಕ್ ದಟ್ ಈಸ್ ಕಾಲ್ಡ್ ಅಕೌಂಟಬಿಲಿಟಿ, ವಿಚ್ ಈಸ್ ದ ರಿಸಲ್ಟ್ ಆಫ್ ಅಥಾರಿಟಿ. There should be a balance between these two. Means each and every organization maintain the balance. Balance between the authority and responsibility. My dears, why means excess of authority leads to misuse of power. Excess of authority. Jaasti authority kotre misuse agutte. Excess of responsibility may leads to slaverism. Excess of responsibility leads to slaverism. May not work effectively. ಸ್ಲಾವೆರಿಸಮ್ ಅಂದ್ರೆ ಗುಲಾಮಗಿರಿ ಅಂತ ಮೈ ಡಿಯರ್ಸ್. ಸೊ ಜಾಸ್ತಿ ಅಥಾರಿಟಿ ಕೊಟ್ರೆ ಪವರ್ನ ಮಿಸ್ಯೂಸ್ ಮಾಡ್ಕೋತಾರೆ. ಜಾಸ್ತಿ ಜವಾಬ್ದಾರಿ ಕೊಟ್ರೆ ಏನ್ ಮಾಡ್ಕೊತಾರೆ ಅಂದ್ರೆ ಗುಲಾಮಗಿರಿ ಆಗುತ್ತೆ. ಅದು ಜವಾಬ್ದಾರಿ ಜಾಸ್ತಿ ಎಲ್ಲ ನೀನೇ ಮಾಡ್ಬೇಕು ಅಂದ್ರೆ ಗುಲಾಮಗಿರಿ ಆಗುತ್ತೆ. ಕನ್ನಡದಲ್ಲಿ ಮೈ ಡಿಯರ್ಸ್ ಎರಡನೇ ತತ್ವ ಅಧಿಕಾರ ಮತ್ತು ಜವಾಬ್ದಾರಿ. ಪಯಲ್ ರವರ ಪ್ರಕಾರ ಅಧಿಕಾರ ಎಂದರೆ ಆದೇಶ ನೀಡುವ ಹಕ್ಕು ಮತ್ತು ವಿಧೇಯತೆಯನ್ನ ಪಡೆಯುವುದು. ಮೈ ಡಿಯರ್ಸ್, ಮೇಲ ಹಂತದ ವ್ಯಕ್ತಿಗಳು, ವ್ಯವಸ್ಥಾಪಕರು ಅಥವಾ ನಿರ್ವಾಹಕರು ಅಥವಾ ಮೇಲ ಹಂತದಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಯಾವುದೇ ವ್ಯಕ್ತಿಗಳು ಏನ್ ಮಾಡ್ಬೋದು, ತನ್ನ ಅಧೀನ ವ್ಯಕ್ತಿಗಳಿಗೆ, ತನ್ನ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಆದೇಶವನ್ನ ನೀಡ್ತಕ್ಕಂಥದ್ದು ಮತ್ತು ಅವ್ರ ಕಡೆಯಿಂದ ಆದೇಶಕ್ಕೆ ತಕ್ಕಂತಹ ಒಂದು ಉತ್ತರವನ್ನ ಪಡೀತಕ್ಕಂಥ ವಿಧೇಯತೆಯನ್ನ ಪಡೆಯುವುದನ್ನ ಅಧಿಕಾರ ಅಂತ ಕರಿತೀವಿ. ಜವಾಬ್ದಾರಿ ಅಂದ್ರೆ ತನಗೆ ಒಪ್ಪಿಸಿದ ಕೆಲಸಗಳನ್ನ ಪೂರ್ಣಗೊಳಿಸುವುದು. ತನಗೆ ಒಪ್ಪಿಸಿದ ಕೆಲಸಗಳನ್ನ ಪೂರ್ಣಗೊಳಿಸುವ ಜವಾಬ್ದಾರಿಯನ್ನ ನಾವೇನಂತ ಕರಿಬಹುದು, ಜವಾಬ್ದಾರಿ ಅಂತ ಕರಿತೀವಿ. ಅಥವಾ ತನಗೊಪ್ಪಿಸಿದ ಕೆಲಸ ಕಾರ್ಯಗಳನ್ನ ಪೂರ್ಣಗೊಳಿಸುವ ಹೊಣೆಗಾರಿಕೆಯನ್ನ ಜವಾಬ್ದಾರಿ ಅಂತ ಕರಿತೀವಿ. ಒಂದೊಂದು ಮಾರ್ಸಕ್ ಕೇಳ್ತಾರೆ ಮೀಡಿಯರ್ಸ್,
ಅಧಿಕಾರ ಎಂದರೇನು ಅಂತ ಕೇಳ್ತಾರೆ. ಆದೇಶ ನೀಡುವ ಮತ್ತು ವಿಧೇಯತೆಯನ್ನು ಪಡೆಯುವ ಒಂದು ವ್ಯವಸ್ಥೆಗೆ ಅಧಿಕಾರ ಅಂತ ಕರಿತೀವಿ. ಹಾಗಾದ್ರೆ ಜವಾಬ್ದಾರಿ ಅಂದ್ರೆ ಏನು ಅಂತ ಕೇಳ್ತಾರೆ? ತನಗೆ ಒಪ್ಪಿಸಿದ ಕೆಲಸಗಳನ್ನ ಪೂರ್ಣಗೊಳಿಸುವ ಹೊಣೆಗಾರಿಕೆಯನ್ನ ಜವಾಬ್ದಾರಿ ಎಂದು ಕರೆಯುತ್ತಾರೆ. ಮೈಡಿಯರ್ಸ್, ಪೈಲ್ರವರ ಪ್ರಕಾರ ಅಧಿಕಾರ ಮತ್ತು ಜವಾಬ್ದಾರಿ ಇವೆರಡರ ನಡುವೆ ಸಮಾನವಾಗಿರಬೇಕು, ಸಮಾನತೆ ಇರಬೇಕು. ಅಂದ್ರೆ ಅವೆರಡನ್ನು ಏನ್ ಮಾಡ್ಬೇಕು? ಸಮತೋಲನೆಯನ್ನ ಕಾಪಾಡ್ಕೋಬೇಕು. ಯಾವುದು? ಅಧಿಕಾರ ಮತ್ತು ಜವಾಬ್ದಾರಿ. ಯಾವುದು ಜಾಸ್ತಿ ಆಗಬಾರ್ದು, ಯಾವುದು ಕಡಿಮೆ ಆಗಬಾರ್ದು. ಮೈಡಿಯರ್ಸ್, ಅಧಿಕಾರ ಅಧಿಕವಾದರೆ ದುರುಪಯೋಗಕ್ಕೆ ದಾರಿಯಾಗುತ್ತದೆ. ಎಕ್ಸೆಸ್ ಆಫ್ ಪವರ್ ಲೀಡ್ಸ್ ಟು ಮಿಸ್ಯೂಸ್ ಆಫ್ ಪವರ್. ಎಕ್ಸೆಸ್ ಆಫ್ ಅಥಾರಿಟಿ ಲೀಡ್ಸ್ ಟು ಮಿಸ್ಯೂಸ್ ಆಫ್ ಪವರ್. ಸೊ ಅಧಿಕಾರ ಜಾಸ್ತಿ ಆದ್ರೆ ದುರುಪಯೋಗ ಆಗುತ್ತೆ, ಇಲ್ಲ ಹೊಣೆಗಾರಿಕೆ ಜಾಸ್ತಿ ಆದ್ರೆ ಗುಲಾಮಗಿರಿ ಆಗುತ್ತೆ. ಹೊಣೆಗಾರಿಕೆ ಜಾಸ್ತಿ ಆದ್ರೆ ಗುಲಾಮಗಿರಿ ಆಗುತ್ತೆ. ಆದ್ದರಿಂದ ಏನ್ ಮಾಡ್ಬೇಕು? ಈ ಅಧಿಕಾರ ಮತ್ತು ಜವಾಬ್ದಾರಿಯನ್ನ ಸಮತೋಲನೆಯಿಂದ ಕಾಪಾಡ್ಕೊಳ್ತಕ್ಕಂಥದ್ದು ನಿರ್ವಾಹಕರ ಜವಾಬ್ದಾರಿ. ಇದು ಎರಡನೇ ತತ್ವ ಮೈಡಿಯರ್ಸ್. ಏನು? ಅಧಿಕಾರ ಮತ್ತು ಜವಾಬ್ದಾರಿ. ಮೊದಲನೇದು ಡಿವಿಷನ್ ಆಫ್ ವರ್ಕ್. ಸೆಕೆಂಡ್ ಪ್ರಿನ್ಸಿಪಲ್ ರೆಸ್ಪಾನ್ಸಿಬಿಲಿಟಿ, ಅಂದ್ರೆ ಸೆಕೆಂಡ್ ಪ್ರಿನ್ಸಿಪಲ್ ಅಥಾರಿಟಿ ಅಂಡ್ ರೆಸ್ಪಾನ್ಸಿಬಿಲಿಟಿ. ಮೊದಲನೇದು ಶ್ರಮ ವಿಭಜನೆ, ಎರಡನೇದು ಅಧಿಕಾರ ಮತ್ತು ಜವಾಬ್ದಾರಿ. ಮೈಡಿಯರ್, ಮೂರನೇದು ಎಲ್ಲರಿಗೂ ಗೊತ್ತಿರುವಂತದ್ದು ಡಿಸಿಪ್ಲೈನ್. ಮೈಡಿಯರ್ಸ್, ಥರ್ಡ್ ಒನ್ ಈಸ್ ಡಿಸಿಪ್ಲೈನ್. ಮೈಡಿಯರ್ಸ್, ಏನ್ ಡಿಸಿಪ್ಲೈನ್ ಅಂದ್ರೆ ಶಿಸ್ತು. ಕನ್ನಡದಲ್ಲಿ ಏನಂತ ಕರೀತಾರೆ ಮೈಡಿಯರ್ಸ್? ಶಿಸ್ತು ಅಂತ ಕರೀತಾರೆ ಮೈಡಿಯರ್ಸ್. ಶಿಸ್ತು, ಅರಿಯೋಗ್ರಿ ದಟ್, ನಿಮ್ಗೆಲ್ಲರಿಗೂ ಗೊತ್ತಿದೆ ಶಿಸ್ತು. ಆದ್ರೆ ಹೆನ್ರಿ ಪೈಲ್ ಅವ್ರ ಪ್ರಕಾರ ಶಿಸ್ತು ಅಂದ್ರೆ ಏನು? ವಾಟ್ ಈಸ್ ಮೀನ್ ಬೈ ಡಿಸಿಪ್ಲೈನ್? ಇಟ್ ಮೀನ್ಸ್ ಒಬಿಡಿಯನ್ಸ್ ಟು ದ ಆರ್ಗನೈಸೇಷನಲ್ ರೂಲ್ಸ್ ಅಂಡ್ ಎಂಪ್ಲಾಯ್ಮೆಂಟ್ ಅಗ್ರಿಮೆಂಟ್. ವೆರಿ ವೆರಿ ಇಂಪಾರ್ಟೆಂಟ್. ಒಂದ್ ಮಾರ್ಕ್ ಕೇಳಿದ್ರೆ ಇಷ್ಟು ಸಾಕು. ಡಿಸಿಪ್ಲೈನ್ ಮೀನ್ಸ್ ಒಬಿಡಿಯನ್ಸ್ ಟು ಅರ್ಥ ಆಗ್ತಿದ್ಯಾ? ಒಬಿಡಿಯನ್ಸ್ ಟು ಆರ್ಗನೈಸೇಷನಲ್ ರೂಲ್ಸ್ ಅಂಡ್ ಎಂಪ್ಲಾಯ್ಮೆಂಟ್ ಅಗ್ರಿಮೆಂಟ್. ಒನ್ ಶುಡ್ ರಿಲೇಶನ್ಶಿಪ್ ವಿತ್ ಅದರ್ಸ್ ಫಾಲೋಯಿಂಗ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪರ್ಫಾರ್ಮಿಂಗ್ ಆಫ್ ಅಸೈನ್ಡ್ ಟಾಸ್ಕ್ ಆನೆಸ್ಟ್ಲಿ ವಿತ್ ದ ಇಂಟ್ರೆಸ್ಟ್. ಆಲ್ ಕಮ್ಸ್ ಅಂಡರ್ ಡಿಸಿಪ್ಲೈನ್. ಇಂಟ್ರೆಸ್ಟ್, ಒಬಿಡಿಯನ್ಸ್, ಆನೆಸ್ಟಿ, ದೀಸ್ ಆರ್ ಆಲ್ ಕಮ್ಸ್ ಅಂಡರ್ ದ ಡಿಸಿಪ್ಲೈನ್. ದೀಸ್ ಆರ್ ದ ಮೇಜರ್ ಕ್ಯಾಟಗರೀಸ್ ಆರ್ ಮೇಜರ್ ಕಂಟೆಂಟ್ಸ್ ಆಫ್ ದ ಡಿಸಿಪ್ಲೈನ್. ಆನೆಸ್ಟಿ, ಇಂಟ್ರೆಸ್ಟ್ ಅಂಡ್ ಒಬಿಡಿಯನ್ಸ್. ಮೈಡಿಯರ್ಸ್, ಸೊ ಎ ವೆಲ್ ಡಿಸಿಪ್ಲೈನ್ಡ್ ವರ್ಕಿಂಗ್ ಫೋರ್ಸ್ ಈಸ್ ದ ಎಸೆನ್ಶಿಯಲ್ ಫಾರ್ ಇಂಪ್ರೂವಿಂಗ್ ದ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಆಫ್ ಪ್ರೊಡಕ್ಷನ್. ವೇರ್ ದೇರ್ ಇಸ್ ಎ ವೆಲ್ ಡಿಸಿಪ್ಲೈನ್ಡ್ ಇನ್ ದ ಆರ್ಗನೈಸೇಷನ್, ಆಟೋಮೆಟಿಕಲಿ ಇಟ್ ಇನ್ಕ್ರೀಸಸ್ ದ ಕ್ವಾಲಿಟಿ ಆಫ್ ಗುಡ್ಸ್ ಅಂಡ್ ಸರ್ವಿಸಸ್ ಅಂಡ್ ಕ್ವಾಂಟಿಟಿ ಆಫ್ ಗುಡ್ಸ್ ಅಂಡ್ ಸರ್ವಿಸಸ್ ಟೋಟಲಿ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಆಫ್ ಪ್ರೊಡಕ್ಷನ್ ಲೆವೆಲ್. ಮೈಡಿಯರ್ಸ್, ಒನ್ಸ್ ಅಗೇನ್ ಡಿಸಿಪ್ಲೈನ್ ಮೀನ್ಸ್ ಒಬಿಡಿಯನ್ಸ್, ಮೀನ್ಸ್ ಅಕ್ಸೆಪ್ಟೆನ್ಸಸ್ ಆಫ್ ಆರ್ಗನೈಸೇಷನಲ್ ರೂಲ್ಸ್ ಅಂಡ್ ಎಂಪ್ಲಾಯ್ಮೆಂಟ್ ಅಗ್ರಿಮೆಂಟ್. ಮೈಡಿಯರ್ಸ್, ದಟ್ ಈಸ್ ಅ ಥರ್ಡ್ ಪ್ರಿನ್ಸಿಪಲ್ ಅಕಾರ್ಡಿಂಗ್ ಟು ಹೆನ್ರಿ ಪೊಯೆಲ್. ಶಿಸ್ತು, ಸಂಸ್ಥೆ ಅಂದ್ರೆ ವ್ಯವಹಾರವು ಯಾವುದು ಯಾವುದೇ ಅಡಚಣೆಯಿಂದ ನಡೆಯಬೇಕಾದ್ರೆ ಶಿಸ್ತು ಅಗತ್ಯವಾಗಿದೆ. ಹಾಗಾದ್ರೆ ಶಿಸ್ತು ಅಂದ್ರೆ ಏನು? ಇಲ್ಲಿದೆ. ಸಂಸ್ಥೆಯ ನೀತಿ ನಿಯಮಾವಳಿಗಳನ್ನ ತಪ್ಪದೇ ಪಾಲಿಸುವುದು, ಪರಸ್ಪರ ಒಪ್ಪಂದಗಳನ್ನ ಗೌರವಿಸುವುದು, ವಹಿಸಿದ ಕೆಲಸವನ್ನ ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ನಿರ್ವಹಿಸುವುದು, ಎಲ್ಲ ಅಂಶಗಳು ಶಿಸ್ತಿನ ವ್ಯಾಪ್ತಿಯಲ್ಲಿ ಬರುತ್ತವೆ. ಮಡಿಯರ್, ಸಿಂಪಲ್ ಸಿಂಪಲ್ ಏನ್ ಗೊತ್ತಾ, ಸಿಂಪಲ್ ಮೀನಿಂಗ್ ಹೇಳ್ತೀನಿ. ಶಿಸ್ತು ಅಂದ್ರೆ ಏನು ಅಂದ್ರೆ, ಸಂಸ್ಥೆಯ ನೀತಿ ನಿಯಮಾವಳಿಗಳಿಗೆ ಮತ್ತು ಕೆಲಸದ ನೀತಿ ನಿಯಮಾವಳಿಗಳಿಗೆ ಬದ್ಧನಾಗಿರುವುದನ್ನ ನಾವು ಶಿಸ್ತು ಅಂತ ಕರೆಯುವುದು. ಬದ್ಧವಾಗಿರುವುದು, ಸಂಸ್ಥೆಯ ನೀತಿ ನಿಯಮಾವಳಿಗಳಿಗೆ ಮತ್ತು ಉದ್ಯೋಗದ ನೀತಿ ನಿಯಮಾವಳಿಗಳಿಗೆ ಬದ್ಧವಾಗಿರ್ತಕ್ಕಂಥದ್ದನ್ನ ಶಿಸ್ತು ಅಂತ ಕರಿತೀವಿ. ಈ ಶಿಸ್ತಿನಲ್ಲಿ, ಬರೀ ಶಿಸ್ತಿನಲ್ಲಿ ಏನೇನು ಬರುತ್ತೆ ಅಂದ್ರೆ, ಪ್ರಾಮಾಣಿಕತೆ ಬರುತ್ತೆ, ಶ್ರದ್ಧೆ ಬರುತ್ತೆ, ಗೌರವ ಬರುತ್ತೆ. ಮೈಡಿಯರ್ಸ್, ಸೊ ಗೌರವಿಸ್ತಕ್ಕಂಥದ್ದು, ಸಂಸ್ಥೆಯ ನೀತಿ ನಿಯಮಾವಳಿಗಳನ್ನ ಗೌರವಿಸ್ತಕ್ಕಂಥದ್ದು, ಶ್ರದ್ಧೆಯಿಂದ ಪಾಲಿಸ್ತಕ್ಕಂಥದ್ದು, ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸ್ತಕ್ಕಂಥದ್ದು, ಇದೆಲ್ಲವೂ ಶಿಸ್ತಲ್ಲಿ ಬರುತ್ತೆ. ಮೈಡಿಯರ್ಸ್, ಶಿಸ್ತುಬದ್ಧ ಕಾರ್ಯಪಡೆಯು ಉತ್ಪಾದನೆಯ ಗುಣಮಟ್ಟ ಇಲ್ಲಿದೆ. ಮೈಡಿಯರ್ಸ್, ಶಿಸ್ತುಬದ್ಧ ಕಾರ್ಯಪಡೆಯು ಉತ್ಪಾದನೆಯ ಗುಣಮಟ್ಟ ಮತ್ತು ಪ್ರಮಾಣವನ್ನ ಹೆಚ್ಚಿಸಲು ಸಹಕಾರಿಯಾಗಿದೆ. ಉತ್ಪಾದನೆಯ ಗುಣಮಟ್ಟ ಮತ್ತು ಪ್ರಮಾಣ ಅಂದ್ರೆ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ. ಮೈಡಿಯರ್ಸ್, ಸೊ ದಟ್ ಈಸ್ ಥರ್ಡ್ ಪಾಯಿಂಟ್, ದಟ್ ಈಸ್ ಡಿಸಿಪ್ಲೈನ್. ಫೋರ್ತ್ ಪಾಯಿಂಟ್, ಯೂನಿಟಿ ಆಫ್ ಕಮ್ಯಾಂಡ್. ಮೈಡಿಯರ್ಸ್, ಯೂನಿಟಿ ಆಫ್ ಕಮ್ಯಾಂಡ್. ವೈಟ್ ಎ ಮಿನಿಟ್ ಮೈಡಿಯರ್ಸ್, ವೈಟ್ ಎ ಮಿನಿಟ್. Wait a minute. All right, my dears. So, unity of command. ಏಕರೂಪ ಆಜ್ಞೆ ಅಂತ ಕರಿತೀವಿ my dears. ಕನ್ನಡದಲ್ಲಿ ಏಕರೂಪ ಆಜ್ಞೆ ಅಂತ ಕರಿತೀವಿ. ಏಕರೂಪ ಆಜ್ಞೆ, ಯುನಿಟಿ ಆಫ್ ಕಮ್ಯಾಂಡ್, ಏಕರೂಪ ಆಜ್ಞೆ ಅಂತ ಕರಿತೀವಿ. ಸೊ ನೋಡಿ, ಇಲ್ಲೇ ವರ್ಡಲ್ಲೇ ಅರ್ಥ ಆಗುತ್ತೆ, ಕನ್ನಡದಲ್ಲಂತೂ ಈಸಿ ಆಗುತ್ತೆ. ಏಕರೂಪ ಆಜ್ಞೆ ಅಂದ್ರೆ ಒಬ್ಬರಿಂದ ಆಜ್ಞೆ ಅಂತ ಅಷ್ಟೇ ಮೀಡಿಯರ್ಸ್. ಏಕರೂಪ ಆಜ್ಞೆ ಏನಂತ ಕರಿತೀವಿ? ಯೂನಿಟಿ ಆಫ್ ಕಮ್ಯಾಂಡ್.
there should be only one boss. Iri my dear color change maadkonbidtini yako nanage ishta aagtilla. Wait a minute, page color change maadbidtini. It's manageable, right? ಏಕರೂಪ ಆಜ್ಞೆ ಅಂದ್ರೆ ಏನು ಅಂದ್ರೆ ದೇರ್ ಶುಡ್ ಬಿ ಓನ್ಲಿ ಒನ್ ಬಾಸ್ ಫಾರ್ ಎವ್ರಿ ಇಂಡಿವಿಜುವಲ್ ಎಂಪ್ಲಾಯಿ ಆರ್ ಯು ಅಗ್ರಿ ಮೈ ಡಿಯರ್ಸ್ ದೇರ್ ಶುಡ್ ಬಿ ಓನ್ಲಿ ಒನ್ ಬಾಸ್ ಫಾರ್ ಎವ್ರಿ ಎಂಪ್ಲಾಯಿ ಇಫ್ ಅನ್ ಎಂಪ್ಲಾಯಿ ಗೆಟ್ಸ್ ಆರ್ಡರ್ ಫ್ರಮ್ ಟೂ ಆರ್ ಮೋರ್ ಸುಪೀರಿಯರ್ಸ್ ಆರ್ ಬಾಸಸ್ ಅಟ್ ಎ ಟೈಮ್ ದ ಪ್ರಿನ್ಸಿಪಲ್ ಆಫ್ ಯೂನಿಟಿ ಆಫ್ ಕಮಾಂಡ್ ಈಸ್ ವಯಲೇಟೆಡ್ ಈಸ್ ನಥಿಂಗ್ ಬಟ್ ಇಟ್ಸ್ ಎ ಸ್ಪಾಯ್ಲರ್ ಮೈ ಡಿಯರ್ಸ್ So means according to unity of command, what the entry file suggests that each and every individual should be receive the order from a single boss only. If the single employee receive the orders from two or more superior persons, the unity of command is violated. This principle helps to avoid confusion regarding task to be done. When the individual person receive the orders from two or more persons or two or more superiors, it leads to confusion. If it is violated, it leads to escape from work and create irresponsibility. When unity of command is violated, it's not worked. Unity of command is when we not worked, it leads to escapism. Escapism is nothing but so work not to should be done according to the predetermined plans, and it creates irresponsibility, and entire system becomes hazards. Entire system becomes hazard means it's based off entire system spoiling, means entire system becomes the spoiling. ಏಕರೂಪ ಆಜ್ಞೆ ಕನ್ನಡದಲ್ಲಿ ಬೇಗ ಅರ್ಥ ಆಗುತ್ತೆ. ಈ ತತ್ವದ ಪ್ರಕಾರ ಒಬ್ಬ ಅಧೀನ ಕಾರ್ಮಿಕನಿಗೆ ಒಬ್ಬನೇ ಮೇಲಾಧಿಕಾರಿ ಮಾತ್ರ ಆದೇಶ ನೀಡುವಂತಿರಬೇಕು. ಕರೆಕ್ಟ್ ಮೈ ಡಿಯರ್ಸ್. ಒಬ್ಬ ಅಧೀನ ಅಂದ್ರೆ ಕೆಳಗಡೆ ಕಾರ್ಯನಿರ್ವಹಿಸ್ತಕ್ಕಂಥವ್ರು, ಕೆಳ ಹಂತದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ವ್ಯಕ್ತಿಗಳು ಮೈ ಡಿಯರ್ಸ್. ಅಂದ್ರೆ ಕೆಳ ಹಂತದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಅಧಿಕಾರಿಗಳಿಗೆ ಒಬ್ಬ ಮೇಲ್ವಿಚಾರಕನಿಂದ ಮಾತ್ರ ಆದೇಶಗಳನ್ನ ನೀಡುವಂತಿರಬೇಕು. ಯಾಕೆ ಅಂದ್ರೆ ಒಬ್ಬರಿಗಿಂತ ಹೆಚ್ಚು ಮೇಲಾಧಿಕಾರಿಗಳು ಅರ್ಥ ಆಗ್ತಿದೆಯಾ ಮೈ ಡಿಯರ್ಸ್, ಒಬ್ಬರಿಗಿಂತ ಹೆಚ್ಚಿನ ಮೇಲಾಧಿಕಾರಿಗಳಿಂದ ಆದೇಶಗಳನ್ನು ಪಡೆದರೆ ಈ ನಿಯಮ ಉಲ್ಲಂಘಿಸಿದಂತಾಗುತ್ತದೆ. ಈ ನಿಯಮ ಏನಾಗುತ್ತೆ, ಉಲ್ಲಂಘಿಸಿದಂತಾಗುತ್ತೆ ಮೈ ಡಿಯರ್ಸ್. ಪ್ರತಿಯೊಬ್ಬ ಅಧೀನ ವ್ಯಕ್ತಿಗೂ ಒಬ್ಬನೇ ಮೇಲಾಧಿಕಾರಿ ಇರಬೇಕು. ಇಬ್ಬರು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳಿಂದ ಆದೇಶವನ್ನು ಪಡೆದಾಗ ಈ ನಿಯಮ ಉಲ್ಲಂಘಿಸಿದಂತಾಗುತ್ತದೆ. ಇದರಿಂದ ಕಾರ್ಮಿಕರಿಗೆ ಯಾವ ಕೆಲಸ ಮಾಡಬೇಕು ಎಂಬ ಜಿಜ್ಞಾಸೆ ಉಂಟಾಗುತ್ತದೆ. ಯಾವ ಕೆಲಸ ಮಾಡಬೇಕು ಅಂತಕ್ಕಂಥ ಜಿಜ್ಞಾಸೆ ಉಂಟಾಗಿ ಯಾವುದನ್ನು ಪೂರ್ಣವಾಗಿ ನಿರ್ವಹಿಸಲು ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಅವರೊಂದು ಮಾತು ಇವರೊಂದು ಆರ್ಡರ್, ಮೂರು ಆರ್ಡರ್ ಕೊಡ್ತಾರೆ, ಯಾವ್ದ್ರ ಪ್ರಕಾರ ಮಾಡೋದು ನಾವು? ಸೊ ಆದ್ರಿಂದ ಒಬ್ಬ ಅಧೀನ ಅಧಿಕಾರಿಗೆ ಒಬ್ಬರೇ ಮೇಲಧಿಕಾರಿ ಇರಬೇಕು, ಅವರಿಂದ ಮಾತ್ರ ಆದೇಶಗಳನ್ನ ಪಡ್ಕೋಬೇಕು, ಅವರು ನೀಡಿರ್ತಕ್ಕಂಥ ಆದೇಶಕ್ಕೆ ಮಾತ್ರ ಇವರು ಜವಾಬ್ದಾರಿ ಆಗಿರ್ಬೇಕು. ಇಲ್ಲ ಅಂದ್ರೆ ಯಾವುದೇ ಕೆಲಸವನ್ನ ಪೂರ್ಣಗೊಳಿಸೋದಕ್ಕೆ ಸಾಧ್ಯವಾಗಲ್ಲ. ಮತ್ತು ಇದರಿಂದ ಕಾರ್ಮಿಕರು ಸೋಮಾರಿತನ, ನುಣುಚಿಕೊಳ್ಳುವುದು ಮತ್ತು ಬೇಜವಾಬ್ದಾರಿತನ ಹೆಚ್ಚಾಗಿ ಎಲ್ಲಾ ಕೆಲಸಗಳು ಅಸ್ತವ್ಯಸ್ತವಾಗುತ್ತವೆ. ಆದ್ದರಿಂದ ಏಕರೂಪ ಆಜ್ಞೆ ಅಂತಕ್ಕಂಥದ್ದು ಏನು ಅಂದ್ರೆ ಒಬ್ಬ ಅಧೀನ ಅಧಿಕಾರಿಗೆ ಒಬ್ಬನೇ ಮೇಲಧಿಕಾರಿ, ಇಷ್ಟೇ ಒಂದು ಮಾರ್ಕ್ಗಾದ್ರೆ. ಎರಡು ಮಾರ್ಕ್ಗಾದ್ರೆ ಈ ತತ್ವದ ಪ್ರಕಾರ ಒಬ್ಬ ಅಧೀನ ಅಧಿಕಾರಿಗೆ ಒಬ್ಬನೇ ಮೇಲಧಿಕಾರಿ ಮಾತ್ರ ಆದೇಶ ನೀಡುವಂತಿರಬೇಕು, ಮತ್ತು ಅಧೀನ ಅಧಿಕಾರಿಗಳು ಒಬ್ಬ ಅಧಿಕಾರಿ ಎಂದರೆ ಸ್ವೀಕರಿಸಿರ್ತಕ್ಕಂತಹ ಆದೇಶಕ್ಕೆ ಮಾತ್ರ ಜವಾಬ್ದಾರಿ ಆಗಿರ್ತಾರೆ, ಅದನ್ನ ಏಕರೂಪ ಆಜ್ಞೆ ಅಂತ ಕರಿತೀವಿ. ಇಬ್ಬರು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳು ಆದೇಶಗಳನ್ನು ಕೊಟ್ರೆ ಏಕರೂಪ ಆಜ್ಞೆಯನ್ನು ನಾವು ಉಲ್ಲಂಘಿಸಿದಂತಾಗುತ್ತದೆ. ಇದರಿಂದ ಏನಾಗುತ್ತೆ ಅಂದ್ರೆ ಸೋಮಾರಿತನ, ಜಿಜ್ಞಾಸೆ ಉಂಟಾಗುತ್ತೆ ಕಾರ್ಮಿಕರಲ್ಲಿ. ಸೊ ಯಾವುದೇ ಕೆಲಸವನ್ನ ಸಂಪೂರ್ಣವಾಗಿ ನಿರ್ವಹಿಸೋದಿಕ್ಕೆ ಸಾಧ್ಯವಾಗೋದಿಲ್ಲ. ಅದು ನಾಲ್ಕನೇ ತತ್ವ ಮೈ ಡಿಯರ್ಸ್, ಏಕರೂಪ ಆಜ್ಞೆ. ಏಕರೂಪ ಆಜ್ಞೆ ಐದನೇ ಪಾಯಿಂಟ್ ಮೈ ಡಿಯರ್ಸ್. ಐದನೆಯ ಪಾಯಿಂಟ್, fifth point my dears, that is unity of direction my dears. Fourth point enu ondkondre nevu unity my dears, unity of command adu, idu unity of direction my dears. Each group should be led by only one leader. Illi leader bartare, alli manager ಲೀಡರ್, ಗ್ರೂಪ್ ಮೈ ಡಿಯರ್ಸ್. ಡೈರೆಕ್ಷನ್ ಅಂದಾಗ ಗ್ರೂಪ್ ಬರುತ್ತೆ. ಈಚ್ ಶುಡ್ ಬಿ ಲೀಡ್ ಬೈ ಓನ್ಲಿ ಒನ್ ಲೀಡರ್. ಇಟ್ ಎನ್ಶೂರ್ಸ್ ಯೂನಿಟಿ ಆಫ್ ಆಕ್ಷನ್ ಅಂಡ್ ಕೋಆರ್ಡಿನೇಷನ್. ಇಟ್ ಹೆಲ್ಪ್ಸ್ ಟು
maintain the unity of action and coordination. It helps to conduct all the activities smoothly and resources can be utilized to the maximum extent effectively. When a particular team lead by only single leader, it leads to increase the efficiency and effectiveness. It leads to smooth flowing of activities and maximum utilization of available resources. If enadru this principle is violated, it leads to wastage of resources, increase in cost, unhealthy competition. ಈ ಒಂದು ತತ್ವವನ್ನು ಏನಾದ್ರೂ ನಾವು ಉಲ್ಲಂಘಿಸಿದ್ರೆ ವೆನ್ ವಿ ಆರ್ ವೈಲೇಟೆಡ್ ದ ಯುನಿಟಿ ಆಫ್ ಡೈರೆಕ್ಷನ್ ಇಟ್ ಲೀಡ್ಸ್ ಟು ಇನ್ಕ್ರೀಸ್ ದ ವೇಸ್ಟೇಜ್ ಆಫ್ ಆಕ್ಟಿವಿಟೀಸ್ ವೇಸ್ಟೇಜ್ ಆಫ್ ರಿಸೋರ್ಸಸ್ ಇನ್ಕ್ರೀಸಿಂಗ್ ದ ಕಾಸ್ಟ್ ಅನ್ಹೆಲ್ತಿ ಕಾಂಪಿಟೇಷನ್ ದಟ್ಸ್ ವೈ ಯುನಿಟಿ ಆಫ್ ಡೈರೆಕ್ಷನ್ ಇಸ್ ಅನ್ ಇಂಪಾರ್ಟೆಂಟ್ ಇಟ್ಸ್ ಪ್ರಪೋಸ್ಡ್ ಬೈ ಎನ್ರಿ ಪಯಾಲ್ ಏಕರೂಪ ನಿರ್ದೇಶನ ಈ ತತ್ವದ ಪ್ರಕಾರ ಒಂದೇ ಸ್ವರೂಪದ ಕಾರ್ಯನಿರ್ವಹಿಸುವ ಕಾರ್ಮಿಕರ ಗುಂಪಿಗೆ ಒಬ್ಬನೇ ಮುಖ್ಯಸ್ಥನಿರಬೇಕು ಇಲ್ಲ ನಾಯಕನಿರಬೇಕು ಅಂತ ಬರೆದ್ರು ಸರಿ ಆನ್ಸರ್ ಲೀಡರ್ ಅಂದ್ರೆ ನಾಯಕ ಅಥವಾ ಮುಖ್ಯಸ್ಥ ಒಂದು ಗುಂಪಿಗೆ ಒಬ್ಬನೇ ಮುಖ್ಯಸ್ಥನಿರಬೇಕು ಇದರಿಂದ ಏಕರೂಪ ಕಾರ್ಯ ಮತ್ತು ಸಮನ್ವಯತೆ ಸಾಧಿಸಬಹುದು ಏನ್ ಸಾಧಿಸಬಹುದು ಅವರ ಮಧ್ಯೆ ಏಕರೂಪ ಕಾರ್ಯ ಮತ್ತು ಸಮನ್ವಯತೆ ಸಾಧಿಸಬಹುದು ಇದರಿಂದ ಎಲ್ಲಾ ಕಾರ್ಯಚಟುವಟಿಕೆಗಳು ಸುಗಮವಾಗಿ ನಡೆಯುತ್ತವೆ ಸಂಪನ್ಮೂಲಗಳನ್ನ ಸಹ ಸದ್ಬಳಕೆ ಮಾಡ್ಕೊಳ್ಳೋದಕ್ಕೆ ಪರಿಣಾಮಕಾರಿಯಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಒಂದು ಗುಂಪಿಗೆ ಒಬ್ಬನೇ ಮುಖ್ಯಸ್ಥನಿರಬೇಕು ಇದರಿಂದ ಒಂದು ಏಕರೂಪದ ಕಾರ್ಯ ಮತ್ತು ಸಮನ್ವಯತೆ ಸಾಧಿಸಬಹುದು ಮತ್ತು ಕಾರ್ಯಚಟುವಟಿಕೆಗಳನ್ನ ಸುಗಮವಾಗಿ ನಿರ್ವಹಿಸೋದಕ್ಕೆ ಸಾಧ್ಯವಾಗುತ್ತೆ ಮತ್ತು ಸಂಪನ್ಮೂಲಗಳನ್ನ ದಕ್ಷತೆಯಿಂದ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಒಂದು ವೇಳೆ ಇಫ್ ಏಕರೂಪ ನಿರ್ದೇಶನ ತತ್ವವನ್ನು ಉಲ್ಲಂಘಿಸಿದರೆ ಸಂಪನ್ಮೂಲಗಳ ಅಪವ್ಯಯ ವೆಚ್ಚ ಹೆಚ್ಚಾಗುತ್ತೆ ಅನಾರೋಗ್ಯಕರ ಸ್ಪರ್ಧೆ ಉಂಟಾಗುತ್ತೆ ಸಂಪನ್ಮೂಲಗಳ ಒಂದು ಅಪವ್ಯಯ ಸ್ಟಾರ್ಟ್ ಆಗುತ್ತೆ ಅಪವ್ಯಯ ಆಗುತ್ತೆ ವೆಚ್ಚ ಹೆಚ್ಚಾಗುತ್ತೆ ಮತ್ತು ಅನಾರೋಗ್ಯಕರವಾದಂತಹ ಸ್ಪರ್ಧೆ ಹೆಚ್ಚಾಗುತ್ತೆ ಅದು ಏಕರೂಪ ನಿರ್ದೇಶನ ಮೈ ಡಿಯರ್ ಸಿಕ್ಸ್ತ್ ಪ್ರಿನ್ಸಿಪಲ್ ಸಬಾರ್ಡಿನೇಷನ್ ಆಫ್ ಇಂಡಿವಿಜುವಲ್ ಇಂಟ್ರೆಸ್ಟ್ ಇಂಟು ಇಂಟ್ರೆಸ್ಟ್ ಟು ಜನರಲ್ ಇಂಟ್ರೆಸ್ಟ್ ಸಬಾರ್ಡಿನೇಷನ್ ಡಿವೈಡ್ ಮೈಂಡ್ಸ್ ಸಬಾರ್ಡಿನೇಷನ್ ಅಂದ್ರೆ ಡಿವೈಡ್ ಅಂತ ಮೈ ಡಿಯರ್ಸ್ ಆರನೇ ಒಂದು ಅಂಶ ಏನು ಅಂದ್ರೆ ವೈಯಕ್ತಿಕ ಆಸಕ್ತಿಯನ್ನ ಸಾಮಾನ್ಯ ಆಸಕ್ತಿಗೆ ಅಧೀನಗೊಳಿಸುವುದು ಮೈ ಡಿಯರ್ಸ್ ಏನು ಇಂಡಿವಿಜುವಲ್ ಇಂಟ್ರೆಸ್ಟು ಏನು ಜನರಲ್ ಇಂಟ್ರೆಸ್ಟು ಅಷ್ಟು ನೋಡ್ಕೊಂಡ್ರೆ ಸಾಕು ಮೈ ಡಿಯರ್ಸ್ ದ ಇಂಟ್ರೆಸ್ಟ್ ಆಫ್ ದ ಆರ್ಗನೈಸೇಷನ್ ಶುಡ್ ಬಿ ಟೇಕ್ ಪ್ರಿಯಾರಿಟಿ ಓವರ್ ದ ಇಂಟ್ರೆಸ್ಟ್ ಆಫ್ ಎನಿ ಒನ್ ಇಂಡಿವಿಜುವಲ್ ಇಲ್ಲೇ ಇದೆ ಮೀನಿಂಗ್ ದ ಇಂಟ್ರೆಸ್ಟ್ ಆಫ್ ದ ಆರ್ಗನೈಸ್ ಮೈ ಡಿಯರ್ ಇಯರ್ ಇಂಟ್ರೆಸ್ಟ್ ಇಸ್ ನಥಿಂಗ್ ಬಟ್ ಆಬ್ಜೆಕ್ಟಿವ್ ಮೈ ಡಿಯರ್ಸ್ ಇಯರ್ ಇಂಟ್ರೆಸ್ಟ್ ಇಸ್ ನಥಿಂಗ್ ಬಟ್ ಆಬ್ಜೆಕ್ಟಿವ್ ಮೈ ಡಿಯರ್ ದ ಆಬ್ಜೆಕ್ಟಿವ್ ಆಫ್ ದ ಆರ್ಗನೈಸೇಷನ್ ಶುಡ್ ಬಿ ಪ್ರಿಯಾರಿಟಿ ಓವರ್ ದ ಇಂಟ್ರೆಸ್ಟ್ ಆಫ್ ಇಂಡಿವಿಜುವಲ್ ಎಂಪ್ಲಾಯಿ ಸೊ ಹಿಯರ್ ಈಚ್ ಅಂಡ್ ಎವ್ರಿ ಮ್ಯಾನೇಜರ್ ಆಲ್ವೇಸ್ ಟ್ರೈಯಿಂಗ್ ಟು ಬಿಲ್ಡ್ ಅಪ್ ದ ಕಾನ್ಫಿಡೆನ್ಸ್ ಇನ್ ದ ಮೈಂಡ್ಸ್ ಆಫ್ ಎಂಪ್ಲಾಯಿ ಟು ವರ್ಕ್ ಎಫಿಷಿಯಂಟ್ಲಿ ಫಾರ್ ಅಚೀವ್ಮೆಂಟ್ ಆಫ್ ಆರ್ಗನೈಸೇಷನ್ ದೇ ಶುಡ್ ಬಿ ಕ್ರಿಯೇಟ್ ಇನ್ ದ ಮೈಂಡ್ಸ್ ಆಫ್ ಎಂಪ್ಲಾಯೀಸ್ ಇಟ್ ಈಸ್ ದ ಆರ್ಗನೈಸೇಷನ್ ಆಫ್ ಎಂಪ್ಲಾಯೀಸ್ ಎವ್ರಿ ವರ್ಕರ್ ಶುಡ್ ಶೋ ಇಂಟ್ರೆಸ್ಟ್ ಟುವರ್ಡ್ಸ್ ಅಚೀವಿಂಗ್ ದ ಆರ್ಗನೈಸೇಷನಲ್ ಗೋಲ್ಸ್ ಈಚ್ ಅಂಡ್ ಎವ್ರಿ ವರ್ಕರ್ ಇಂಡಿವಿಜುವಲಿ ಶೋಸ್ is interest towards the achieving of organizational goals individual interest of workers my dears individual interest of workers or employees should not be disturb the organizational interest manele eno problem agirutte adru work alli eno problem agbardu individual interest or workers should not be disturb the organizational objectives or the interest this is because large interest of the stakeholders and the shareholders is important than the interest of any one person artha aagtidya samsthe malikara ondu gurigintha obba vyaktiya gurigalu illi pramukhyateyana padiyalla andre yavude obba vyaktiya vayaktika aasaktiyana samsthaya aasaktige adhinagolisbeku anta andre nammudu ey namma ondu samsthe chenagidre nan chenagirtini anta ey nan chenagirbeku alla nan chenagirodalla nan samsthe chenagidre nan chenagirtini anta ashte medirs idu just transferation of individual interest to organizational interest systematic general interest andre organizational interest vayaktika aasaktiyanna samanya aasaktige adhina golisuvudu medias ee tattvada prakara samsteya sadasyara vayaktika aasaktiyanna samsteya ottare aasaktigalige adhina golisabeku medias illi aasakti andre guri medias ಏ ನಾನ್ ಚೆನ್ನಾಗಿರ್ಬೇಕಪ್ಪ ಅನ್ನೋ ಗುರಿಗಿಂತ ನಮ್ಮ ಸಂಸ್ಥೆ ಚೆನ್ನಾಗಿರ್ಬೇಕಪ್ಪ ನಮ್ಮ ಸಂಸ್ಥೆ ಚೆನ್ನಾಗಿದ್ರೆ ನಾನ್ ಚೆನ್ನಾಗಿರ್ತೀನಪ್ಪ ಅನ್ನೋ ಅಂತ ಒಂದು ಮಟ್ಟಕ್ಕೆ
ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂತ ಅಧೀನ ವ್ಯಕ್ತಿಗಳನ್ನ ನಾವೇನ್ ಮಾಡ್ಬೇಕು, ಪ್ರೇರೇಪಣೆಯನ್ನು ಮಾಡಬೇಕು. ಪ್ರತಿಯೊಬ್ಬ ಕಾರ್ಮಿಕನು ಸಂಸ್ಥೆಯ ಧ್ಯೇಯೋದ್ದೇಶಗಳನ್ನು ಪೂರ್ಣಗೊಳಿಸುವ ಆಸಕ್ತಿಯನ್ನು ಹೊಂದಿರಬೇಕು. ಪ್ರತಿಯೊಬ್ಬ ಕಾರ್ಮಿಕನು ವೈಯಕ್ತಿಕವಾಗಿ ಸಂಸ್ಥೆಯ ಧ್ಯೇಯೋದ್ದೇಶಗಳನ್ನ ಪೂರ್ಣಗೊಳಿಸತಕ್ಕಂತ ಒಂದು ಆಸಕ್ತಿಯನ್ನು ಹೊಂದಿರಬೇಕು. ಯಾವುದೇ ಸಮಯದಲ್ಲಿ ಅಥವಾ ಸಂದರ್ಭದಲ್ಲಿ ಕಾರ್ಮಿಕರ ವೈಯಕ್ತಿಕ ಆಸಕ್ತಿಗಳು ಸಂಸ್ಥೆಯ ಆಸಕ್ತಿಗಳಿಗೆ ಧಕ್ಕೆಯನ್ನುಂಟು ಮಾಡಬಾರದು. ಮೈಡಿಯರ್ಸ್, ಇದು ಇಂಪಾರ್ಟೆಂಟ್. ಅವರ ಪರ್ಸನಲ್ ಇಂಟ್ರೆಸ್ಟ್ ಆರ್ಗನೈಸೇಷನ್ ಇಂಟ್ರೆಸ್ಟ್ ಮೇಲೆ ಎಫೆಕ್ಟ್ ಆಗಬಾರದು. ನಿಮ್ಮ ಮನೆಯಲ್ಲಿ ಏನೋ ಸಮಸ್ಯೆ ಇದೆ ಅಂದ್ಬಿಟ್ಟು ಆರ್ಗನೈಸೇಷನ್ ಎಲ್ಲ ಸಮಸ್ಯೆಯನ್ನ ಮಾಡಬಾರದು. ಸೊ ವೈಯಕ್ತಿಕ ಆಸಕ್ತಿ ಯಾವುದೇ ಸಂಸ್ಥೆಯ ಆಸಕ್ತಿಗಳಿಗೆ ಧಕ್ಕೆಯನ್ನುಂಟು ಮಾಡಬಾರದು. ಮೈಡಿಯರ್ಸ್, ಅದು ಆರನೇ ಒಂದು ತತ್ವ, ವೈಯಕ್ತಿಕ ಆಸಕ್ತಿಯನ್ನ ಸಾಮಾನ್ಯ ಆಸಕ್ತಿಗೆ ಅಧೀನಗೊಳಿಸುವುದು. ಮೈಡಿಯರ್ಸ್, ಏಳನೇದು, ಮೈಡಿಯರ್ಸ್, ಏಳನೇ ಒಂದು ತತ್ವ, ರೆಮ್ಯುನರೇಷನ್ ಆಫ್ ಎಂಪ್ಲಾಯೀಸ್, ನೌಕರರ ಸಂಭಾವನೆ. ವೆರಿ ಇಂಪಾರ್ಟೆಂಟ್ ಅಲ್ವಾ ಮೈಡಿಯರ್ಸ್, ಇದಕ್ಕೆ ಅಲ್ವಾ ಪಾಪ ಅವರು ಕೆಲಸ ಮಾಡೋದು. ದಿಸ್ ವಿಲ್ ಎನ್ಶೂರ್ ಕಾಂಗೆನಿಯಲ್ ಅಟ್ಮಾಸ್ಫಿಯರ್ ಆರ್ ರಿಲೇಶನ್ಶಿಪ್ ಅಂಡ್ ಗುಡ್ ರಿಲೇಶನ್ಶಿಪ್ ಬಿಟ್ವೀನ್ ವರ್ಕರ್ಸ್ ಅಂಡ್ ಮ್ಯಾನೇಜ್ಮೆಂಟ್. ಮೀನ್ಸ್ ದ ಗುಡ್ ರೆಮ್ಯುನರೇಷನ್ ಟು ಎಂಪ್ಲಾಯೀಸ್ ಇನ್ ದ ಫಾರ್ಮ್ ಆಫ್ ಸ್ಯಾಲರೀಸ್ ಅಂಡ್ ವೇಜಸ್. It leads to maintain good relationship with management and employees. It also helps for smooth working of the organization. The remuneration payable should lead workers to maintain minimum standard of living, and the same time it should be within the paying capacity of the organization. My dears, remuneration to employees in the form of salaries, wages, bonus, etc. My dears, so when the remuneration, it creates the good relationship between management peoples and the employees, my dears. Because where there is a standard remuneration payable to the employees, there is a good atmosphere and smooth working condition in the organization, my dears. The remuneration should be payable according to their minimum standard, my dears. Minimum standard of employees and within the paying capacity of the organization. Very beautiful concept. ಆರ್ಗನೈಸೇಷನ್ ಕೆಪಾಸಿಟಿನು ನೋಡ್ಕೋಬೇಕು, ಮತ್ತು ಅವ್ರು ಅಷ್ಟು ಕೊಟ್ರೆ ಜೀವನ ಮಾಡಕ್ ಆಗುತ್ತೆ ಅನ್ನೋದನ್ನು ನೋಡ್ಕೋಬೇಕು. ಮೈಡಿಯರ್ಸ್, ನೀವು ನೋಡ್ಕೋಬೇಕು. ಮೈಡಿಯರ್ಸ್, ಕಾಲೇಜಿಗೆ ಫೀಸೇ ಕಟ್ತಿದ್ರೆ ಲೆಕ್ಚರರ್ಸ್ ಪೇಮೆಂಟ್ ಹೆಂಗ್ ಕೊಡ್ತಾರೆ, ಸಿ ಎಂ ಕೆ ಸರ್, ಉಮೇಶ್ ಸರ್, ಮೋಹನ್ ಸರ್ ಅನ್ನೋದು ನೀವು ನೋಡ್ಕೋಬೇಕು. ಅರ್ಥ ಆಗ್ತಿದ್ಯಾ? ಸೊ ಹಾಗಾಗಿ ದಯವಿಟ್ಟು ಸೆಕೆಂಡ್ ಪಿ ಯು ಸಿಗೆ ಅಡ್ಮಿಷನ್ ಆಗಿ, ಬೇಗ ಅಡ್ಮಿಷನ್ ಆಗಿ. ಇಲ್ಲಾಂದ್ರೆ ನೆಕ್ಸ್ಟ್ ವೀಕ್ ಆನ್ವರ್ಡ್ಸ್ ನಾವು ಆನ್ಲೈನ್ ಕ್ಲಾಸ್ಗಳನ್ನ ಯಾರು ಅಡ್ಮಿಷನ್ ಆಗಿರ್ತಾರೆ ಅವ್ರಿಗೆ ಮಾತ್ರ ಕಳಿಸ್ಬೇಕಾಗುತ್ತೆ. ಅರ್ಥ ಆಗ್ತಿದ್ಯಾ? ಸೊ ಪೇಯಬಲ್ ದ ರೆಮ್ಯುನರೇಷನ್ ವಿತ್ minimum standard and also within the paying capacity of the organization. ನೌಕರರ ಸಂಭಾವನೆ, ಸಂಸ್ಥೆಯ ಸಿಬ್ಬಂದಿಗೆ ನೀಡುವ ಸಂಭಾವನೆಯು ನ್ಯಾಯಬದ್ಧವಾಗಿರಬೇಕು. ಯಾವ ರೀತಿ ನ್ಯಾಯಬದ್ಧವಾಗಿರ್ಬೇಕು? ಅದು ನ್ಯಾಯಬದ್ಧವಾಗಿದ್ದ ಆಗ ಮಾತ್ರ ವ್ಯವಸ್ಥಾಪಕರು ಮತ್ತು ಕಾರ್ಮಿಕರ ಮಧ್ಯೆ ಸಂಬಂಧ ಅನ್ಯೋನ್ಯವಾಗಿರುತ್ತದೆ, ಅನ್ಯೋನ್ಯ ಸಂಬಂಧವಿರುತ್ತದೆ. ಸಂಭವನಾ ಪದ್ಧತಿಗಳು ಕಾರ್ಮಿಕರಿಗೆ ಕನಿಷ್ಠ ಜೀವನ ನಿರ್ವಹಣೆಗೆ ಅನುಕೂಲವಾಗಿರಬೇಕು ಮತ್ತು ಸಂಸ್ಥೆಗೆ ನೀಡುವ ಸಾಮರ್ಥ್ಯವೂ ಇರಬೇಕು. ಮೈಡಿಯರ್ಸ್, ನೋಡಿ, ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಸೊ ಅವ್ರು ಕೊಡ್ತಕ್ಕಂಥ ಸಂಭಾವನೆ ಏನಾಗಬೇಕು ಅಂದ್ರೆ ಅವರ ಕನಿಷ್ಠ ಜೀವನ ನಿರ್ವಹಣೆಗೆ ಸಾಧ್ಯವಾಗಬೇಕು, ಜೊತೆಗೆ ಅಷ್ಟು ಸಂಭಾವನೆ ನೀಡತಕ್ಕಂತಹ ಒಂದು ಸಾಮರ್ಥ್ಯವೂ ಸಹ ಸಂಸ್ಥೆಗೆ ಇರಬೇಕಾಗುತ್ತೆ. ಮೈಡಿಯರ್ಸ್, ಅದನ್ನು ನಾವೇನಂತ ಕರಿತೀವಿ? ನೌಕರರ ಸಂಭಾವನೆ, ಏಳನೇ ಒಂದು ತತ್ವ, ಸರಿಯಾದ ಸಂಭಾವನೆ ಕೊಡಬೇಕು ಅಂತ ಹೆನ್ರಿ ಪಯಲ್ ರವರು ಇಲ್ಲಿ ಒತ್ತಾಯವನ್ನ ಮಾಡ್ತಾರೆ. ಮೈಡಿಯರ್ಸ್, ಅದಾದ್ಮೇಲೆ ವೆರಿ ವೆರಿ ಇಂಪಾರ್ಟೆಂಟ್, 1 ಮಾರ್ಕು 2 ಮಾರ್ಕು ಎರಡಕ್ಕೂ ಇಂಪಾರ್ಟೆಂಟ್ ಮೈಡಿಯರ್ಸ್, ಸೆಂಟ್ರಲೈಸೇಷನ್ ಅಂಡ್ ಡಿಸೆಂಟ್ರಲೈಸೇಷನ್. ತುಂಬಾ ಸಲಿ ಬರುತ್ತೆ ಮೈಡಿಯರ್ಸ್, ಇದು ತುಂಬಾ ಸಲಿ ಬರುತ್ತೆ, ತುಂಬಾ ಚಾಪ್ಟರ್ಸ್ ಅಲ್ಲಿ ಬರುತ್ತೆ ಅನ್ನೋದಕ್ಕಿಂತ ತುಂಬಾ ಸಲಿ ಬರುತ್ತೆ. ಇನ್ನ ಕಂಟಿನ್ಯೂಸ್ ಡೈರೆಕ್ಷನ್ ಅಲ್ಲಿ ಸ್ಟಾಫಿಂಗ್ ಚಾಪ್ಟರ್ ಅಲ್ಲೂ ಬರುತ್ತೆ ಮೈಡಿಯರ್ಸ್, ಇದು ಸ್ಟಾಫಿಂಗ್ ಚಾಪ್ಟರ್ಸ್ ಅಲ್ಲೂ ಬರುತ್ತೆ, ಸೆಂಟ್ರಲೈಸೇಷನ್ ಅಂಡ್ ಡಿಸೆಂಟ್ರಲೈಸೇಷನ್. ಅರ್ಥ ಆಗ್ತಿದ್ಯಾ? ಸೆಂಟ್ರಲೈಸೇಷನ್ ಅಂಡ್ ಡಿಸೆಂಟ್ರಲೈಸ್ ವೆರಿ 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 ಇಂಪಾರ್ಟೆಂಟ್ ಮೈಡಿಯರ್ಸ್. ತುಂಬಾ ವೆರಿ ವೆರಿ ಎಷ್ಟು ಯೂಸ್ ಮಾಡ್ತಿದ್ದೀನೋ ಅಷ್ಟು ಇಂಪಾರ್ಟೆಂಟ್. ನಾನು ಎಷ್ಟು ಸಲಿ ವೆರಿ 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 ಅಂದಿರ್ತೀನೋ ಅಷ್ಟು ಸಲಿ ಬರುತ್ತೆ ಮುಂದೆ. ಮೈಡಿಯರ್ಸ್, ಸೆಂಟ್ರಲೈಸೇಷನ್ ಅಂದ್ರೆ ಏನು ಅಂದ್ರೆ ನೋಡಿ, ಇಲ್ಲಿದೆ ದ ಡಿಸಿಷನ್ ಮೇಕಿಂಗ್ ಪವರ್ ಇನ್ ದ ಹ್ಯಾಂಡ್ಸ್ ಆಫ್ ಒನ್ ಆರ್ ಫ್ಯೂ ಈಸ್ ಕಾಲ್ಡ್ ಸೆಂಟ್ರಲೈಸೇಷನ್. ಒನ್ ಮಾರ್ಕ್ ಮೈಡಿಯರ್ಸ್, ಒನ್ ಮಾರ್ಕ್ ಆನ್ಸರ್ ಕ್ಲಿಯರ್. ಒಂದು ಮಾರ್ಕ್ಗೆ ಆನ್ಸರ್ ಕ್ಲಿಯರ್ ಮೈಡಿಯರ್ಸ್, ಒಂದು ಮಾರ್ಕ್ ಆನ್ಸರ್ ಕ್ಲಿಯರ್ ಆಗುತ್ತೆ, ಒಂದು ಮಾರ್ಕ್ಗೆ ಕ್ಲಿಯರ್ ಆಗುತ್ತೆ ಮೈಡಿಯರ್ಸ್. ದ ಡಿಸಿಷನ್ ಮೇಕಿಂಗ್ ಪವರ್ ಇನ್ ದ ಹ್ಯಾಂಡ್ಸ್ ಆಫ್ ಒನ್ ಆರ್ ಫ್ಯೂ ಮೆಂಬರ್ಸ್ ಓನ್ಲಿ ಕ್ಯಾನ್ ಟೇಕ್ ದ ಡಿಸಿಷನ್ ಇನ್ ದ ಆರ್ಗನೈಸೇಷನ್. ಸಚ್ ಎ ಆರ್ಗನೈಸೇಷನ್ ವಿ ಆರ್ ಟ್ರೀಟೆಡ್ ಆಸ್ ಸೆಂಟ್ರಲೈಸೇಷನ್ ಆರ್ಗನೈಸೇಷನ್.
अथवा सेंट्रल ऑर्गेनाइजेशन. सेंट्रलाइजेशन इज नथिंग बट द पावर ऑफ टेकिंग डिसीजन, द अथॉरिटी ऑफ टेकिंग डिसीजन बाय वन और फ्यू पर्सन्स ओनली, दैट इज कॉल्ड सेंट्रलाइजेशन. द नेक्स्ट मेजर, द डिस्पर्सल ऑफ डिसीजन मेकिंग पावर अमंग द पर्सन्स इज कॉल्ड डिसेंट्रलाइजेशन, इज कॉल्ड decentralization. My dears, very very beautiful, very beautiful definition, very beautiful definition. My dears, the dispersal means the authority of taking decision by the two or more persons or more persons in the organization, that is called decentralization. ಸಂಸ್ಥೆಯ ನಿರ್ಣಯಗಳನ್ನ ತೆಗೆದುಕೊಳ್ಳುವ ಅಧಿಕಾರ, ಸಂಸ್ಥೆಯ ನಿರ್ಣಯಗಳನ್ನ ತೆಗೆದುಕೊಳ್ಳುವ ಅಧಿಕಾರ ಒಬ್ಬರು ಅಥವಾ ಕೆಲವೇ ವ್ಯಕ್ತಿಗಳ ಬಳಿ ಇದ್ದರೆ ಅದನ್ನು ಕೇಂದ್ರೀಕರಣ ಅಂತ ಕರಿತೀವಿ. ನಿರ್ಣಯಗಳನ್ನ ಕೈಗೊಳ್ಳುವ ಅಧಿಕಾರವು ಅನೇಕ ವ್ಯಕ್ತಿಗಳ ಕೈಯಲ್ಲಿದ್ರೆ ಅದನ್ನ ವಿಕೇಂದ್ರೀಕರಣ ಅಂತ ಕರಿತೀವಿ. ಎರಡು ಒನ್ ಮಾರ್ಕ್ ಕ್ವಶನ್, ಎರಡು ಟೂ ಮಾರ್ಕ್ ಕ್ವಶನ್ ಕೇಳ್ತಾರೆ ಮೈ ಡಿಯರ್ಸ್. ವಾಟ್ ಈಸ್ ಮೆಂಟ್ ಬೈ ಸೆಂಟ್ರಲೈಸೇಷನ್, ವಾಟ್ ಈಸ್ ಮೆಂಟ್ ಬೈ ಡಿಸೆಂಟ್ರಲೈಸೇಷನ್ ಅಂತ ಕೇಳ್ತಾರೆ. ಸೊ ದ ಡಿಗ್ರಿ ಆಫ್ ಸೆಂಟ್ರಲೈಸೇಷನ್ ಆರ್ ಡಿಸೆಂಟ್ರಲೈಸೇಷನ್ ವಿಲ್ ಬಿ ಡಿಪೆಂಡ್ಸ್ ಅಪಾನ್ ದ ಸರ್ಕಮ್ಸ್ಟಾನ್ಸಸ್ ಆಫ್ ಇನ್ ವಿಚ್ ಆರ್ಗನೈಸೇಷನ್ ಈಸ್ ವರ್ಕಿಂಗ್. ವೆರಿ ಇಂಪಾರ್ಟೆಂಟ್. The degree of when we are adopting the centralization or decentralization, it depends upon the circumstances, situations of the organization working. Peirce does not favor centralization or decentralization of authorities, but suggests that there should be a proper adjustment between centralization and decentralization in order to achieve maximum objectives of the organization. Henry Peirce particularly not suggested the centralization or decentralization, but he suggests that according to the requirement of the organization should be maintained, isn't it, proper adjustment between the centralization of authority and decentralization of authority to achieve the organizational objectives. My dears, kendrikarana mattu vikendrikarana andre helidini. ಕೇಂದ್ರೀಕರಣ ಅಂದ್ರೆ ಸಂಸ್ಥೆಯ ನಿರ್ಣಯಗಳನ್ನ ತೆಗೆದುಕೊಳ್ಳುವ ಅಧಿಕಾರ ಒಬ್ಬರು ಅಥವಾ ಕೆಲವೇ ವ್ಯಕ್ತಿಗಳ ಬಳಿ ಇದ್ದರೆ ಅದನ್ನ ಕೇಂದ್ರೀಕರಣ ಅಂತ ಕರಿತೀವಿ. ನಿರ್ಣಯಗಳನ್ನ ಅಥವಾ ಸಂಸ್ಥೆಯ ನಿರ್ಣಯಗಳನ್ನ ತೆಗೆದುಕೊಳ್ಳುವ ಅಧಿಕಾರವು ಅನೇಕ ವ್ಯಕ್ತಿಗಳ ಕೈಯಲ್ಲಿದ್ರೆ ಅದನ್ನ ವಿಕೇಂದ್ರೀಕರಣ ಅಂತ ಕರಿತೀವಿ. ಆದ್ರೆ ಪೊಯಲ್ ರವರು ಅಧಿಕಾರ ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣದ ಯಾವುದೇ ಪರವಾಗಿ ಇರೋಲ್ಲ ಅಥವಾ ವಿರೋಧನೂ ಮಾಡಲ್ಲ. ಯಾಕೆಂದ್ರೆ ಸಾಮಾನ್ಯವಾಗಿ ಏನ್ ಹೇಳ್ತಾರೆ ಅಂದ್ರೆ, ಅವರು ದೊಡ್ಡ ಪ್ರಮಾಣದ ಕೈಗಾರಿಕೆಗಳಲ್ಲಿ ವಿಕೇಂದ್ರೀಕರಣ ಮತ್ತು ಸಣ್ಣ ಪ್ರಮಾಣದ ಸಂಸ್ಥೆಗಳಲ್ಲಿ ಕೇಂದ್ರೀಕರಣವನ್ನ ಬಳಸಿಕೊಳ್ಳಬಹುದು. ಯಾವ ತರ ಬಳಸ್ಕೋಬಹುದು ಅಂದ್ರೆ ಮೈಡಿಯರ್ಸ್, ಆಸ್ ಪರ್ ದ ರಿಕ್ವೈರ್ಮೆಂಟ್ ಆಫ್ ಆರ್ಗನೈಸೇಷನ್, ಸಂಸ್ಥೆಯ ಒಂದು ಅವಶ್ಯಕತೆಗೆ ತಕ್ಕಂತೆ ನಾವೇನ್ ಮಾಡಬಹುದು, ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣವನ್ನ ಬಳಸಿಕೊಳ್ಳಬಹುದು ಅಂತ ಅವರು ಹೇಳ್ತಾರೆ ಮೈಡಿಯರ್ಸ್. ಮೈಡಿಯರ್ಸ್, ಸ್ಕಾಲರ್ ಪ್ರಿನ್ಸಿಪಲ್, ನೆಕ್ಸ್ಟ್ ಪಾಯಿಂಟ್ ಒಂಬತ್ತನೇ ತತ್ವ, ಶ್ರೇಣೀಕೃತ ಸರಣಿ ಅಂತ ಕರಿತೀವಿ ಅಥವಾ ಶ್ರೇಣೀಕೃತ ಸರಪಳಿ ಅಂತ ಕರಿತೀವಿ. ಸ್ಕಾಲರ್ ಪ್ರಿನ್ಸಿಪಲ್ ಅಂತ ಕರಿತೀವಿ ಮೈ ಡಿಯರ್ಸ್. ಸ್ಕಾಲರ್ ಪ್ರಿನ್ಸಿಪಲ್ ವೆರಿ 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 ಇಂಪಾರ್ಟೆಂಟ್ ಫಾರ್ ಟೂ ಮಾರ್ಕ್ಸ್. ಟೂ ಮಾರ್ಕ್ಸ್ ಕೇಳ್ತಾರೆ ಮೈ ಡಿಯರ್ಸ್, ವಾಟ್ ಈಸ್ ಮೆಂಟ್ ಬೈ ಸ್ಕಾಲರ್ ಪ್ರಿನ್ಸಿಪಲ್ ಅಂತ ಕೇಳ್ತಾರೆ. ಜ್ಞಾಪಕ ಇಟ್ಕೊಳ್ಳಿ, ವಾಟ್ ಈಸ್ ಮೆಂಟ್ ಬೈ ಸ್ಕಾಲರ್ ಪ್ರಿನ್ಸಿಪಲ್ ಅಂತ ಕೇಳ್ತಾರೆ ಟೂ ಮಾರ್ಕ್ಸ್ ಮೈ ಡಿಯರ್ಸ್. ಟೂ ಮಾರ್ಕ್ಸ್ ಗೆ ಕೇಳ್ತಾರೆ, ವಾಟ್ ಈಸ್ ಮೆಂಟ್ ಬೈ ಸ್ಕಾಲರ್ ಪ್ರಿನ್ಸಿಪಲ್ ಅಂತ ಕೇಳ್ತಾರೆ ಮೈ ಡಿಯರ್ಸ್. The formal line of authority from highest to lowest ranks are known as scholar chain. Simple, my dears. The formal lines of authority flow from illa aagibirtini flow aagibirtini my dears innu chenaga artha agutte flow. Okay my dears, the formal line of authority flow from highest to lowest ranks are known as scholar chain. ಸಾಮಾನ್ಯವಾಗಿ ಅಧಿಕಾರ ಅಂತಕ್ಕಂಥದ್ದು ಮೇಲ ಹಂತದಿಂದ ಕೆಳ ಹಂತಕ್ಕೆ ಚಲಿಸುತ್ತದೆ. ಅದನ್ನ ನಾವೇನಂತ ಕರಿಬಹುದು, ಶ್ರೇಣೀಕೃತ ಸರಪಳಿ ಅಂತ ಕರಿತೀವಿ. ಇಲ್ಲಿದೆ ನೋಡಿ, ಸಂಸ್ಥೆಯ ಉನ್ನತ ಮಟ್ಟದ ಅಧಿಕಾರಿಯಿಂದ ಕೆಳ ಹಂತದ ನೌಕರರಿಗೆ ಕಂಡು ಬರುವ ಅಧಿಕಾರ ಮಾರ್ಗವನ್ನ ಸರಳೀಕೃತ ಸರಪಳಿ ಎಂದು ಕರೆಯುತ್ತಾರೆ. ಸೊ ಈಚ್ ಅಂಡ್ ಎವರಿ ಅಥಾರಿಟಿ ಫ್ಲೋ ಫ್ರಮ್ ಹೈಯರ್ ಲೆವೆಲ್ ಟು ಲೋಯರ್ ಲೆವೆಲ್, ದಟ್ ಇಸ್ ಕಾಲ್ಡ್ ಸ್ಕಾಲರ್ ಚೈನ್ ಪ್ರಿನ್ಸಿಪಲ್. ಅಕಾರ್ಡಿಂಗ್ ಟು ಪೇಯಲ್ ಏನ್ ಹೇಳ್ತಾರೆ ಅಂದ್ರೆ, ಆರ್ಗನೈಸೇಷನ್ should have a chain of authority and communication from top to bottom and should be followed by a managers and subordinates. Nodi boys, each and every organization having a chain of authority and communication, not only authority but also communication from top to bottom and should be followed by managers and subordinates. This can be violated. Nodi my dears, each and every organization should be follow the scholar chain principle. Scholar chain principle is nothing but authority flow from higher level to lower level and communication also flow from higher level to lower level.
but this can be violated only in case of emergency. Very good. One mark question keltare, my dear Sido. One mark question keltare. When scalar chain principle can be violated ant keltare. So ಶ್ರೇಣೀಕೃತ ಸರಪಳಿಯನ್ನು ಯಾವಾಗ ಉಲ್ಲಂಘಿಸಲಾಗುತ್ತದೆ ಅಂತ ಹೇಳ್ತಾರೆ. ತುರ್ತು ಪರಿಸ್ಥಿತಿಗಳಲ್ಲಿ ಮಾತ್ರ ಈ ಒಂದು ಸರಪಳಿಯನ್ನು ನಾವೇನ್ ಮಾಡಬಹುದು, ಉಲ್ಲಂಘಿಸಬಹುದು. ಯಾಕೆ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ ಮಡಿಯರ್ಸ್, ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ಚೇರ್ ಮೇಲೆ ಕೂತಿರ್ತಾರೆ, ಚೇರ್ ಮೇಲೆ ಕೂತಿರ್ಬೇಕು, ಎದ್ದೇಳ್ಬಾರ್ದು ಅಂತ ಹೇಳ್ತಾರೆ. ಆಗೇನ್ ಮಾಡ್ತೀರಾ, ಒಂದು ಹಾವು ಬರುತ್ತೆ, ಆಗ ಅವ್ರು ಹೇಳಿರೋ ಮಾತಿಗಿಂತ ನೀವು ಎದ್ದು ಹೋಗೋದೇ ಇಂಪಾರ್ಟೆಂಟ್. ಯಾಕೆಂದ್ರೆ ಎಮರ್ಜೆನ್ಸಿ. ಸಂಸ್ಥೆಯಲ್ಲೂ ಅಷ್ಟೇ, ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಮೇಲಿನ ಅಧಿಕಾರಿಗಳು ಆದೇಶ ಕೊಡೋವರೆಗೂ ಕೆಳಗಿನ ಅಧಿಕಾರಿಗಳು ಏನು ಕೆಲಸ ಮಾಡಬಾರ್ದು ಅಂತ ಇರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಏನಾದ್ರೂ ಎಮರ್ಜೆನ್ಸಿ ಆಯ್ತು, ಎಮರ್ಜೆನ್ಸಿ ಆದಾಗ ಆ ಒಂದು ಶ್ರೇಣೀಕೃತ ತತ್ವವನ್ನು ನಾವೇನ್ ಮಾಡಬಹುದು, ಉಲ್ಲಂಘಿಸಬಹುದು. ಯಾರು ಎದ್ದೋಗ್ಬಾರ್ದು, ಡಿಸಿಪ್ಲೈನ್, ಎಲ್ಲರೂ ಫ್ಯಾಕ್ಟರಿಯಲ್ಲಿ ಒಂದು ಗಂಟೆವರೆಗೂ ಇರಬೇಕು, ಆಚೆ ಹೋಗ್ಲೇಬಾರ್ದು ಅಂತ ಹೇಳಿರ್ತೀವಿ. ಫೈರ್ ಆಕ್ಸಿಡೆಂಟ್ ಆಗುತ್ತೆ, ಎಲ್ಲರೂ ಎತ್ತಬೇಕಾದ್ರೂ ಓಡಾಗ್ಬೋದು. ಎಮರ್ಜೆನ್ಸಿ ಬಗ್ಗೆ, ಎಮರ್ಜೆನ್ಸಿ ಟು ಫೆಸಿಲಿಟೇಟ್ ರ್ಯಾಪಿಡ್ ಅಂಡ್ ಈಸಿ ಕಮ್ಯುನಿಕೇಶನ್ ವಿತೌಟ್ ಡಿಲೇ, ದಿಸ್ ಇಸ್ ಕಾಲ್ಡ್ ಗ್ಯಾಂಗ್ ಪ್ಲಾನ್. ಮಡಿಯರ್ಸ್, ವೆರಿ ಇಂಪಾರ್ಟೆಂಟ್ ಕ್ವಶನ್ ಅರೈಸ್ ಆಗುತ್ತೆ. ವಾಟ್ ಈಸ್ ಮೆಂಟ್ ಬೈ ಗ್ಯಾಂಗ್ ಪ್ಲಾನ್ ಅಂತ. ವಾಟ್ ಈಸ್ ಮೆಂಟ್ ಬೈ ಗ್ಯಾಂಗ್ ಪ್ಲಂಕ್ ಅಂತ ನೋಡಿ ಮೈಡಿಯರ್ಸ್. ಗ್ಯಾಂಗ್ ಪ್ಲಂಕ್ ಅಂದ್ರೆ ಏನಂತ ಇಲ್ಲಿ ಮೀನಿಂಗ್ ಇದೆ ಮೈಡಿಯರ್ಸ್. ಗ್ಯಾಂಗ್ ಪ್ಲಂಕ್ ಈಸ್ ಎ ಶಾರ್ಟರ್ ರೂಟ್ ಆಫ್ ಸ್ಕಾಲರ್ ಚೈನ್ ವಿಚ್ ಅಲೌಸ್ ಎಂಪ್ಲಾಯೀಸ್ ಅಟ್ ದ ಸೇಮ್ ಲೆವೆಲ್ ಟು ಕಮ್ಯುನಿಕೇಟ್ ವಿತ್ ಈಚ್ ಅದರ್ ಡೈರೆಕ್ಟ್ಲಿ. ಇಷ್ಟೇ ಮೈಡಿಯರ್ಸ್. ಯಾವಾಗ ಗ್ಯಾಂಗ್ ಪ್ಲಂಕ್ ಯೂಸ್ ಮಾಡ್ತೀವಿ ಗೊತ್ತಾ, ಎಮರ್ಜೆನ್ಸಿ ಸಿಚುಯೇಷನ್ ಅಲ್ಲಿ ಯೂಸ್ ಮಾಡ್ತೀವಿ. ವಾಟ್ ಈಸ್ ಮೆಂಟ್ ಬೈ ಗ್ಯಾಂಗ್ ಪ್ಲಂಕ್? ಇಟ್ ಈಸ್ ಎ ಶಾರ್ಟರ್ ರೂಟ್ ಆಫ್ ಸ್ಕಾಲರ್ ಚೈನ್ ವಿಚ್ ಅಲೌಸ್ ದ ಎಂಪ್ಲಾಯೀಸ್ ಅಟ್ ದ ಸೇಮ್ ಲೆವೆಲ್ ಟು ಕಮ್ಯುನಿಕೇಟ್ ವಿತ್ ಈಚ್ ಅದರ್. ಯಾರು ಯಾರಿಗೆ ಬೇಕಾದ್ರೂ ಮಾತಾಡ್ಕೋಬಹುದು, ಎಮರ್ಜೆನ್ಸಿ ಅಲ್ವಾ, ಯಾರು ಯಾರಿಗೆ ಬೇಕಾದ್ರೂ ಆರ್ಡರ್ ಮಾಡಬಹುದು, ಯಾರು ಯಾರಿಗೆ ಬೇಕಾದ್ರೂ ಮಾತಾಡ್ಕೋಬಹುದು. ಅದೇ ಸ್ಕಾಲರ್ ಚೈನ್ ಪ್ರಿನ್ಸಿಪಲ್ ಅಲ್ಲಿ ಆದ್ರೆ ಉನ್ನತ ಹಂತದ ಅಧಿಕಾರಿಗಳು ಮಾತ್ರ ಕೆಳ ಹಂತದ ಅಧಿಕಾರಿಗಳು ಆದೇಶಗಳನ್ನು ಕೊಡ್ತಾರೆ. ಆದರೆ ತುರ್ತು ಪರಿಸ್ಥಿತಿಯಲ್ಲಿ ಯಾರು ಯಾರಿಗೆ ಬೇಕಾದ್ರೂ ಆದೇಶವನ್ನು ಕೊಡಬಹುದು. ಸೊ ಈಗ ಏನಾಗ್ತಾರೆ, ನೌಕರರು ಏನ್ ಮಾಡ್ತಾರೆ, ಅವ್ರು ಅವ್ರಿಗೆ ಹೇ ಹಂಗೋಗಲ್ಲ, ಹೋಗ ಆ ಕಡೆಯಿಂದ ಹೋಗೋ ಅಂತ ಹೇಳ್ಬಹುದು. ಅದನ್ನ ಗ್ಯಾಂಗ್ ಪ್ಲಂಕ್ ಅಂತ ಕರಿತೀವಿ ಮೈಡಿಯರ್ಸ್. ಇಟ್ ಶುಡ್ ಬಿ ಯೂಸ್ಡ್ ಓನ್ಲಿ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಟು ಪ್ರಿವೆಂಟ್ ಎನಿ ಲೈಕ್ಲಿ ಡಿಸ್ಟ್ರಕ್ಷನ್ ಆಫ್ ಮೆಸೇಜ್ ಅಂಡ್ ಫೆಸಿಲಿಟಿ ಸ್ಪೀಡಿ ಕೋಆರ್ಡಿನೇಷನ್. ಎಮರ್ಜೆನ್ಸಿ ಇರೋ ಸಿಚುಯೇಷನ್ ಅಲ್ಲಿ ಮಾತ್ರ ಗ್ಯಾಂಗ್ ಪ್ಲಂಕ್ ಯೂಸ್ ಮಾಡ್ಬೇಕು ಮೈಡಿಯರ್ಸ್. ಇದ್ರಲ್ಲಿ ತುಂಬಾ ಕ್ವಶನ್ಸ್ ಅರೈಸ್ ಆಗುತ್ತೆ. ವಾಟ್ ಈಸ್ ಮೆಂಟ್ ಬೈ ಸ್ಕಾಲರ್ ಚೈನ್ ಪ್ರಿನ್ಸಿಪಲ್ ಆಗುತ್ತೆ, ವಾಟ್ ಈಸ್ ವೆನ್ ವಿ ಆರ್ ಯೂಸಿಂಗ್ ಗ್ಯಾಂಗ್ ಪ್ಲಂಕ್ ಆಗುತ್ತೆ, ವಾಟ್ ಈಸ್ ಮೆಂಟ್ ಬೈ ಗ್ಯಾಂಗ್ ಪ್ಲಂಕ್, ಮೂರು ಕ್ವಶನ್ ಬರುತ್ತೆ ಮೈಡಿಯರ್ಸ್. ಶ್ರೇಣೀಕೃತ ಸರಪಳಿ ಮೈಡಿಯರ್ಸ್ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸಂಸ್ಥೆಯ ಉನ್ನತ ಮಟ್ಟದ ಅಧಿಕಾರಿಯಿಂದ ಕೆಳಮಟ್ಟದ ನೌಕರರಿಗೆ ಕಂಡು ಬರುವ ಅಧಿಕಾರ ಮಾರ್ಗವನ್ನು ಶ್ರೇಣೀಕೃತ ಸರಪಳಿ ಅಂತ ಕರಿತೀವಿ. ಸಂಸ್ಥೆಯ ಮೇಲಿನಿಂದ ಕೆಳಮಟ್ಟದವರಿಗೆ ಅಧಿಕಾರ ಮತ್ತು ಸಂವಹನದ ಸೇತು ಬಂಧವಾಗಿದೆ. ಇದನ್ನು ನಿರ್ವಾಹಕರು ಮತ್ತು ಅಧೀನ ನೌಕರರು ಅನುಸರಿಸಬೇಕು. ಆದರೆ ಕೆಲವೊಮ್ಮೆ ವಿಶೇಷ ಸಂದರ್ಭಗಳಲ್ಲಿ ಗ್ಯಾಂಗ್ ಪ್ಲಂಕ್ ಪದ್ಧತಿಯನ್ನ ಅನುಸರಿಸಲಾಗುತ್ತದೆ ಮೈಡಿಯರ್ಸ್. ಇಲ್ಲಿ ಗ್ಯಾಂಗ್ ಪ್ಲಂಕ್ ಪದ್ಧತಿ ಅನ್ನೋದಕ್ಕಿಂತ ವಿಶೇಷ ಸಂದರ್ಭಗಳಲ್ಲಿ ಅದು ಆನ್ಸರ್ ಮೈಡಿಯರ್ಸ್. ಏನ್ ಕ್ವಶನ್ ಕೇಳ್ತಾರೆ ಗೊತ್ತಾ, ಗ್ಯಾಂಗ್ ಪ್ಲಂಕ್ ಪದ್ಧತಿಯನ್ನ ಯಾವಾಗ ಅನುಸರಿಸಲಾಗುತ್ತದೆ ಅಂತ ಕೇಳ್ತಾರೆ. ವಿಶೇಷ ಸಂದರ್ಭಗಳಲ್ಲಿ ಗ್ಯಾಂಗ್ ಪ್ಲಂಕ್ ಪದ್ಧತಿಯನ್ನ ಅಳವಡಿಸಲಾಗುತ್ತದೆ. ಗ್ಯಾಂಗ್ ಪ್ಲಂಕ್ ಪದ್ಧತಿ ಅಂದ್ರೆ ಏನು ಮೈಡಿಯರ್ಸ್? ಗ್ಯಾಂಗ್ ಪ್ಲಂಕ್ ಎಂದರೆ ಇಬ್ಬರು ಸಮಾಂತರ ಕಾರ್ಮಿಕರ ಅಥವಾ ಅಧಿಕಾರಿಗಳ ನಡುವೆ ನಡೆಯುವ ನೇರ ಸಂವಹನ ಕ್ರಿಯೆಯಾಗಿದೆ. ಈ ಗ್ಯಾಂಗ್ ಪ್ಲಾಂಕ್ ವ್ಯವಸ್ಥೆಯನ್ನ ಸಾಮಾನ್ಯ ಸಂದರ್ಭದಲ್ಲಿ ಉಪಯೋಗಿಸದೆ ಕೆಲವೊಂದು ತುರ್ತು ಸಂದರ್ಭಗಳಲ್ಲಿ ಮಾತ್ರ ಉಪಯೋಗಿಸುತ್ತಾರೆ. ಆಗ್ಲೇ ಎಕ್ಸಾಂಪಲ್ ಹೇಳಿದ್ನಲ್ಲ, ಅದೇ ಎಕ್ಸಾಂಪಲ್ ಮೈಡಿಯರ್ಸ್. ಇಬ್ಬರು ಸಮಾಂತರ ಕಾರ್ಮಿಕರ ಅಥವಾ ಅಧಿಕಾರಿಗಳ ನಡುವೆ ನಡೆಯುವ ನೇರ ಸಂವಹನವನ್ನ ಗ್ಯಾಂಗ್ ಪ್ಲಾಂಕ್ ಅಂತ ಕರಿತೀವಿ. ಇಟ್ಸ್ ಅ ಡೈರೆಕ್ಟ್ ಕಮ್ಯುನಿಕೇಶನ್ ಬಿಟ್ವೀನ್ ಸೇಮ್ ಲೈನ್ ಆಫ್ ಎಂಪ್ಲಾಯೀಸ್ ಆರ್ ಸೇಮ್ ಲೈನ್ ಆಫ್ ಮ್ಯಾನೇಜರ್ಸ್ ಮೈಡಿಯರ್ಸ್. ದಟ್ ಈಸ್ ಕಾಲ್ಡ್ ಗ್ಯಾಂಗ್ ಪ್ಲಾಂಕ್. ಈ ಪದ್ಧತಿಯನ್ನು ಸಂವಹನದಲ್ಲಿ ಅಡೆತಡೆಗಳನ್ನು ತಪ್ಪಿಸುವುದಕ್ಕೆ ಸಮನ್ವಯತೆಯನ್ನು ತ್ವರಿತಗೊಳಿಸಲು ಉಪಯೋಗಿಸಬಹುದು. ಮೂರು ಕ್ವಶನ್ ಅರೈಸ್ ಆಗುತ್ತೆ. ಶ್ರೇಣೀಕೃತ ಸರಪಳಿ ಅಂದ್ರೆ ಏನು, ಗ್ಯಾಂಗ್ ಪ್ಲಂಕ್ ಪದ್ಧತಿಯನ್ನು ಯಾವಾಗ ಬದಲಿಸುತ್ತಾರೆ, ಗ್ಯಾಂಗ್ ಪ್ಲಂಕ್ ಪದ್ಧತಿ ಅಂದ್ರೆ ಏನು ಅಂತ ಮೂರು ಕ್ವಶನ್ ಅರೈಸ್ ಆಗುತ್ತೆ ಮೈಡಿಯರ್ಸ್. ಟೆಂತ್ ಪ್ರಿನ್ಸಿಪಲ್ ಮೈಡಿಯರ್ಸ್, ಅಕಾರ್ಡಿಂಗ್ ಟು ಹೆನ್ರಿ ಪಾಯಲ್, ಟೆಂತ್ ಪ್ರಿನ್ಸಿಪಲ್ ಮೈಡಿಯರ್ಸ್, ಹತ್ತನೇ ಒಂದು ತತ್ವ ಆರ್ಡರ್ ಮೈಡಿಯರ್ಸ್, ಕ್ರಮಬದ್ಧತೆ. ಕನ್ನಡದಲ್ಲಿ ಬೇಗ ಅರ್ಥ ಆಗುತ್ತೆ, ಯಾಕೆಂದ್ರೆ ಅವೆಲ್ಲ ನಮಗೆ ಗೊತ್ತಿರೋ ಲ್ಯಾಂಗ್ವೇಜ್. ಅಕಾರ್ಡಿಂಗ್ ಟು ಎನ್ರಿ ಪಾಯಲ್, ಪೀಪಲ್ಸ್ ಅಂಡ್ ಮೆಟೀರಿಯಲ್ಸ್ ಮಸ್ಟ್ ಬಿ ಇನ್ ಸೂಟಬಲ್ ಪ್ಲೇಸಸ್ ಅಟ್ ಅಪ್ರೋಪ್ರಿಯೇಟ್ ಟೈಮ್ ಫಾರ್ ಮ್ಯಾಕ್ಸಿಮಮ್ ಎಫಿಷಿಯನ್ಸಿ. ಇಷ್ಟೇ ಆನ್ಸರ್ ಅದಕ್ಕೆ. ಆರ್ಡರ್ ಅಂದ್ರೆ ಏನು ಅಂದ್ರೆ, ಈಚ್ ಅಂಡ್ ಎವರಿ ಪರ್ಸನ್, ಈಚ್ ಅಂಡ್ ಎವರಿ ಮೆಟೀರಿಯಲ್ ಶುಡ್ ಬಿ ಇನ್ ರೈಟ್ ಪ್ಲೇಸ್ ಫಾರ್ ಮ್ಯಾಕ್ಸಿಮಮ್ ಎಫಿಷಿಯನ್ಸಿ. We should be placed in a person and materials in a right place. Right place and at the right time, my dears. So this principle state that there is a, very important, this principle state that there is a place for everything
and everything must be in its place. Very beautiful quotation, my dear. Very, very beautiful quotation. Not even yes. There is a place for everything. There is a place for everything. And everything must be in its place. ಪ್ರತಿಯೊಂದಕ್ಕೂ ಅದರದೇ ಆದಂತ ಸ್ಥಳ ಇರುತ್ತೆ ಮತ್ತು ಪ್ರತಿಯೊಂದು ಅದರ ಸ್ಥಳದಲ್ಲೇ ಇರಬೇಕು. ಇದ್ರೆ ಮಾತ್ರ ಎಫಿಷಿಯನ್ಸಿ ಬರುತ್ತೆ. ದಿಸ್ ವಿಲ್ ಲೀಡ್ಸ್ ಟು ಇನ್ಕ್ರೀಸ್ ದ ಪ್ರೊಡಕ್ಟಿವಿಟಿ ಅಂಡ್ ಎಫಿಷಿಯನ್ಸಿ. ಇದರಿಂದ ಏನಾಗುತ್ತೆ, ಉತ್ಪಾದನೆ ಮತ್ತು ದಕ್ಷತೆ ಹೆಚ್ಚಾಗುತ್ತದೆ. ಮೈಡಿಯರ್ಸ್, ಕ್ರಮಬದ್ಧತೆ ಆರ್ಡರ್ ಆಗಿರ್ಬೇಕು ಅಂತಷ್ಟೆ. ಕ್ರಮಬದ್ಧತೆ ಎಂದರೆ ವಸ್ತುಗಳು ಮತ್ತು ಸಿಬ್ಬಂದಿಯು ಸೂಕ್ತವಾದ ವ್ಯವಸ್ಥೆ ಎಂದರ್ಥ. ಸೂಕ್ತವಾದ ವ್ಯವಸ್ಥೆ ಎಂದರ್ಥ. ಪಯಲ್ ರವರ ಪ್ರಕಾರ ವಸ್ತುಗಳು ಮತ್ತು ಸಿಬ್ಬಂದಿಯ ಅತ್ಯುತ್ತಮ ದಕ್ಷತೆ ಹೊಂದಲು ಸರಿಯಾದ ಸ್ಥಳದಲ್ಲಿ ಮತ್ತು ಸೂಕ್ತ ಸಮಯದಲ್ಲಿ ದೊರೆಯುವಂತಿರಬೇಕು. ಅವು ವ್ಯಕ್ತಿಗಳಾಗಿರಲಿ ಅಥವಾ ವಸ್ತುಗಳಾಗಿರಲಿ, ಸರಿಯಾದ ಸಂದರ್ಭಗಳಲ್ಲಿ, ಸರಿಯಾದ ಸ್ಥಳದಲ್ಲಿ, ಸರಿಯಾದ ಸಮಯದಲ್ಲಿ ದೊರೆಯುವಂತಿರಬೇಕು. ಈ ತತ್ವವನ್ನು ಅಳವಡಿಸಿದರೆ ಎಲ್ಲಾ ಚಟುವಟಿಕೆಗಳು ಸುಗಮವಾಗಿ ನಡೆಯುವುದಲ್ಲದೆ ಕಾರ್ಮಿಕರ ದಕ್ಷತೆ ಮತ್ತು ಉತ್ಪಾದಕತೆಯನ್ನ ಹೆಚ್ಚಿಸುತ್ತದೆ. ಕಾರ್ಮಿಕರ ದಕ್ಷತೆ ಮತ್ತು ಉತ್ಪಾದಕತೆಯನ್ನ ಹೆಚ್ಚಿಸುತ್ತದೆ. ಮೈಡಿಯರ್ಸ್, 11th ಪ್ರಿನ್ಸಿಪಲ್. ಮೈಡಿಯರ್ಸ್, 11th ಪ್ರಿನ್ಸಿಪಲ್ ಈಕ್ವಿಟಿ. 11ನೇ ತತ್ವ ಮೈಡಿಯರ್ಸ್, 11ನೇ ತತ್ವ ಸಮಾನತೆ ಅಥವಾ ನ್ಯಾಯ ಅಂತ ಕರಿತೀವಿ. ಈಕ್ವಿಟಿ. ಪೇಯಲ್ ಎಂಪಾಸಿಸ್, ಪೇಯಲ್ ಅಪ್ರೋಚ್ ದಟ್ ಕೈಂಡ್ಲಿನೆಸ್ ಅಂಡ್ ಜಸ್ಟಿಸ್ ಇನ್ ದ ಬಿಹೇವಿಯರ್ ಆಫ್ ಮ್ಯಾನೇಜರ್ಸ್ ಟುವರ್ಡ್ಸ್ ವರ್ಕರ್ಸ್. ವೆರಿ ಇಂಪಾರ್ಟೆಂಟ್. ಕೈಂಡ್ನೆಸ್ ಅಂಡ್ ಜಸ್ಟಿಸ್ ಇನ್ ದ ಬಿಹೇವಿಯರ್ ಆಫ್ ಮ್ಯಾನೇಜರ್ಸ್ ಟುವರ್ಡ್ಸ್ ದ ವರ್ಕರ್ಸ್. ಮೈಡಿಯರ್ಸ್, ಈಚ್ ಅಂಡ್ ಎವರಿ ಮ್ಯಾನೇಜರ್ ಶುಡ್ ಬಿ ಟ್ರೀಟೆಡ್ ದ ವರ್ಕರ್ಸ್ ಆಸ್ ಎ ಹ್ಯೂಮನ್ ಬೀಯಿಂಗ್ಸ್ ವಿತ್ ಕರ್ಟಸಿ, ಆನೆಸ್ಟಿ, ಲಾಯಲ್ಟಿ, ಎಕ್ಸೆಟ್ರಾ. ಮೈಡಿಯರ್ಸ್, ದಿಸ್ ವಿಲ್ ಎನ್ಶೂರ್ ಲಾಯಲ್ಟಿ ಅಂಡ್ ಡಿವೋಷನ್. There should not be any discrimination against anyone account of sex, religion, account of sex, religion, language, caste, belief, nationality, etc. There is no discrimination of members, those who are working in the organization, on the base of male or female, on the base of Hindu or Muslim, on the base of caste, on the base of language, Tamilians or Kannadigas, on the base of their caste, on the base of their customs, beliefs, on the base of their nationality, Indian, Pakistan, America, yenu nodabardu my dear, ellarannu samanavagi nodbeku. Adanne samanate athava nyaya annodu. Samanate endre samasteyalli kelasa nirvahisuva ella sibbandi vargadavaranna samana drushtiyinda nodudagide. ಒಂದು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂದ್ರೆ ಅವರೆಲ್ಲ ನಮ್ಮ ಸಂಸ್ಥೆಯ ಒಂದು ವ್ಯಕ್ತಿಗಳಾಗಿರ್ತಾರೆ. ಅವ್ರನ್ನೆಲ್ಲ ಸಮಾನವಾಗಿ ನೋಡಬೇಕು. ಮೈಡಿಯರ್ಸ್, ನಿರ್ವಾಹಕರು ಕಾರ್ಮಿಕರಿಗೆ ಅಥವಾ ನೌಕರರಿಗೆ ನ್ಯಾಯ ಮತ್ತು ಸೌಜನ್ಯಶೀಲತೆಯನ್ನು ತೋರಿಸಬೇಕೆಂದು ಹೇಳಿದ್ದಾರೆ. ಸೊ ಧರ್ಮ, ಜಾತಿ, ಪ್ರದೇಶ, ಭಾಷೆ, ಲಿಂಗ, ನಂಬಿಕೆ, ರಾಷ್ಟ್ರೀಯತೆ ಇತ್ಯಾದಿಗಳ ಆಧಾರದ ಮೇಲೆ ಭೇದ ಭಾವವನ್ನ ತೋರಬಾರದು. ಅವ್ರ ಆ ಧರ್ಮ, ಅವ್ರ ಆ ಜಾತಿ, ಈ ಜಾತಿ, ಅವ್ರ ಆ ಏರಿಯಾದವರು, ಈ ಏರಿಯಾದವರು, ಅವ್ರ ತಮಿಳುಗರು, ಇವ್ರು ಕನ್ನಡದವರು, ಇವ್ರು ಆಂಧ್ರದವರು, ಅವ್ರ ಹೆಂಗಸರು, ಇವ್ರು ಗಂಡಸರು, ಇಲ್ಲ ಅವರು ಇವ್ರು ಅದನ್ನ ನಂಬುತ್ತಾರೆ, ಇವರು ಶ್ರೀಕೃಷ್ಣ ನಂಬೋರು, ನಾವು ವೆಂಕಟರಮಣ ಸ್ವಾಮಿ ನಂಬೋರು, ಇಲ್ಲ ಅವ್ರ ಪಾಕಿಸ್ತಾನದವರು, ಅವ್ರ ಅಮೇರಿಕಾದವರು, ನಾವು ಭಾರತದವರು, ಯಾವುದೇ ಭೇದ ಭಾವ ಮಾಡದೆ ಎಲ್ಲರನ್ನ ಸರಿಸಮಾನಾಗಿ ನೋಡ್ತಕ್ಕಂಥದ್ದು ಸಹ ಪೇಯಲ್ರವರ 11ನೇ ಒಂದು ತತ್ವ ಆಗಿರುತ್ತೆ. ಮೈಡಿಯರ್ಸ್, ಸಮಾನತೆ ಅಥವಾ ನ್ಯಾಯ. ಮೈಡಿಯರ್ಸ್, ಅದಾದ್ಮೇಲೆ 12th ಪ್ರಿನ್ಸಿಪಲ್. ಮೈಡಿಯರ್ಸ್, 12th ಪ್ರಿನ್ಸಿಪಲ್ ದಟ್ ಈಸ್ ಸ್ಟೆಬಿಲಿಟಿ ಆಫ್ ಪರ್ಸನಲ್. ಪರ್ಸನಲ್ ಇಸ್ ನಥಿಂಗ್ ಬಟ್ ಪರ್ಸನ್ಸ್. ಮೈಡಿಯರ್ಸ್, ಪರ್ಸನಲ್ ಇಸ್ ನಥಿಂಗ್ ಬಟ್ ಪರ್ಸನ್ಸ್ ಅಂತ. ಪರ್ಸನಲ್ ಅಂದ್ರೆ ನಿಮ್ ಪರ್ಸನಲ್ ಅನ್ಕೊಂಡ್ಬಿಟ್ಟಿರ, ಅರ್ಥ ಆಗ್ತೀವಿ ಪರ್ಸನಲ್ ಹೇಳ್ತೀನಿ ನೋಡು, ಅದಲ್ಲ. ಪರ್ಸನಲ್ ಇಸ್ ನಥಿಂಗ್ ಬಟ್ ಪರ್ಸನ್ಸ್ ಮೀನ್ಸ್ ಸ್ಟೆಬಿಲಿಟಿ ಇಸ್ ನಥಿಂಗ್ ಬಟ್ ಕಂಟಿನ್ಯೂ ಫಾರ್ ಲಾಂಗ್ ಪೀರಿಯಡ್. ಮೈಡಿಯರ್ಸ್, ಎಂಪ್ಲಾಯೀಸ್ ಟರ್ನ್ ಓವರ್ ಶುಡ್ ಬಿ ಮಿನಿಮೈಸ್ಡ್ ಟು ಮೇಂಟೈನ್ ದ ಆರ್ಗನೈಸೇಷನಲ್ ಎಫಿಷಿಯನ್ಸಿ. ಎಂಪ್ಲಾಯೀಸ್ ಟರ್ನ್ ಓವರ್ ಇಸ್ ನಥಿಂಗ್ ಬಟ್ ಟ್ರಾನ್ಸ್ಫರ್ ಆಫ್ ಎಂಪ್ಲಾಯೀಸ್ ಫ್ರಮ್ ಒನ್ ಜಾಬ್ ಟು ಅನದರ್ ಜಾಬ್. ಶುಡ್ ಬಿ ಮಿನಿಮೈಸ್ ಕಡಿಮೆ ಮಾಡಬೇಕು, ಬಿಕಾಸ್ ಟು ಇನ್ಕ್ರೀಸ್ ದ ಆರ್ಗನೈಸೇಷನಲ್ ಎಫಿಷಿಯನ್ಸಿ. ಸೊ ಎಂಪ್ಲಾಯೀಸ್ ಶುಡ್ ಬಿ ಸೆಲೆಕ್ಟೆಡ್ ಅಂಡ್ ಅಪಾಯಿಂಟೆಡ್ ಥ್ರೂ ವೇರಿಯಸ್ ಪ್ರೊಸೀಜರ್. ಆರ್ಗನೈಸೇಷನ್ ಶುಡ್ ಬಿ ರೆಕಗ್ನೈಸ್ ಅಂಡ್ ರಿವಾರ್ಡ್ ಎಫಿಷಿಯನ್ಸಿ. ಇಟ್ ಶುಡ್ ಅಶ್ಯೂರ್ ಎಂಪ್ಲಾಯ್ಮೆಂಟ್ ಸೆಕ್ಯೂರಿಟಿ. ಎನಿ ನೆಗ್ಲಿಜೆನ್ಸ್ ಇನ್ ದಿಸ್ ರಿಕಾರ್ಡ್ ವಿಲ್ ಕ್ರಿಯೇಟ್ ಇನ್ಸ್ಟೆಬಿಲಿಟಿ, ಇನ್ಸೆಕ್ಯೂರಿಟಿ ಅಮಾಂಗ್ ದ ಎಂಪ್ಲಾಯೀಸ್. ಮೀನ್ಸ್
each and every employee should be selected proper methods and procedures, and each and every organization should be reward the efficiency of the individual person. Reward is nothing but identify the efficiency of the individual person. It ensures the employment security. In case we should be ignore the my dear sibbandiya sthirate anta karitivi samsteya dakshateyanna samsteya dakshateyanna kaapaduvudakke karmikara athava naukarara badalavaneyanna kanishta gulisabeku minimize the turnover of employees karmikara athava naukarara badalavaneyanna kanishta gulisabeku yakendre obba karmika athava naukara onde karyavanna nirvahisidaga avarge sthirateyanna kaanodakke saadhyavagutte idakkagi naukararanna aneka neethi niyamavaligala moolaka आय्के नेमकातियन्ना कार्मिकरिगे आकर्षक संभावने उत्तेजक केस उत्तेजन दक्षतेयन्ना गुरुतिसि पुरस्करिसबेकु उद्योग भद्रतेयन्ना पयल रवरु हेळुत्तारे तिळिसिद्दारे मै डियर्स 13th प्रिंसिपल 13ने ओंदु तत्व एन्रियो पयल रवरु प्रकार 13ने तत्व एनंतारे अंद्रे इनिशिएटिव अंद्रे मुंतोडुगुविके अथवा स्वयं प्रेरित प्रवृत्ति मुंतोडुगुविके अर्थ आगलिल्ल अंद्रे स्वयं प्रेरित प्रवृत्तियन्न अर्थ माड्कोळ्ळि नोडि स्वयं प्रेरित प्रवृत्ति इनिशिएटिव रेफर्स टू द स्टेप्स टेकन बाय द एम्प्लॉयी टुवर्ड्स देयर सेल्फ मोटिवेशन वेरी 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 इंपॉर्टेंट नावेष्टु क्लास माड्द्रे एनु ನಿಮ್ಮಷ್ಟಕ್ಕೆ ನೀವೇ ಓದಬೇಕು ನಿಮ್ಮಷ್ಟಕ್ಕೆ ನೀವೇ ಓದಬೇಕು ಅನ್ಕೊಳ್ಳೋದ್ರನ್ನ ಇನಿಶಿಯೇಟಿವ್ ಅಂತ ಕರೀತೀವಿ ಅದನ್ನೇ ನಾನು ಹೇಳ್ತಾ ಇರ್ತೀನಿ ಕ್ಲಾಸಲ್ಲಿ ಟೇಕ್ ಯುವರ್ ಓನ್ ಇನಿಶಿಯೇಟಿವ್ ಅಂತ ನಿಮ್ಮದೇ ಆದಂತ ಒಂದು ಸ್ವಯಂ ಪ್ರೇರಿತ ಪ್ರವೃತ್ತಿಯನ್ನ ಬೆಳೆಸ್ಕೊಳ್ಳಿ ನೀನು ಓದಿದ್ರೆ ನೀನು ಉದ್ಧಾರ ಆಗ್ತೀಯ ನೀನು ಓದಿದ್ರೆ ನಿನ್ನ ಮಾರ್ಕ್ಸ್ ಬರುತ್ತೆ ನೀನು ಬರ್ದಿರೋದಕ್ಕೆ ಬೇರೆಯವರಿಗೆ ಮಾರ್ಕ್ಸ್ ಬರಲ್ಲ ಈಚ್ ಅಂಡ್ ಎವ್ರಿ ಎಂಪ್ಲಾಯಿ ದೋಸ್ ಹೂ ಆರ್ ವರ್ಕಿಂಗ್ ಇನ್ ದಿ ಆರ್ಗನೈಸೇಷನ್ ಆಲ್ಸೋ ಶುಡ್ ಬಿ ಟೇಕಿಂಗ್ ಸಮ್ ಸ್ಟೆಪ್ಸ್ ಫಾರ್ ಸೆಲ್ಫ್ ಮೋಟಿವೇಷನ್ ಅವರನ್ನ ಅವರೇ ಪ್ರೇರೇಪಿಸಿಕೊಳ್ಳೋದಕ್ಕೆ ಅವರು ಅಗತ್ಯವಾದಂತ ಕ್ರಮಗಳನ್ನು ಕೈಗೊಳ್ಳಬೇಕು This principle states that employees at all levels should be given freedom to some extent so they come forward and use their skills to achieve expected goals. Of course, organization also provide freedom to self-motivation to achieve the expected goals of the employees. It helps to bring out hidden efficiency of the staff. My dears, when the organization provide the freedom when the organization provide the freedom to the employees it leads to find out hidden talents hidden efficiency of the staff my dears swayam prerita pravrutti payal ravara prakara samsteya sudharanegagi karmikara yojanegalu karmikarannu yojanegalannu abhruddhi padisalu mattu karyagatagolisalu protsahisabeku yav riti andre swayam prerita pravrutti endare ಕಾರ್ಮಿಕರು ಸ್ವಯಂ ಪ್ರೇರಣೆಯ ಕಡೆಗೆ ಇಟ್ಟ ಹೆಜ್ಜೆಯಾಗಿದೆ ಅವರಷ್ಟಕ್ಕೆ ಅವರೇ ಪ್ರೇರೇಪಣೆ ಮಾಡ್ಕೋಬೇಕು ಆ ಇವತ್ತು ಓದಬೇಕು ನಾನೇ ಓದಬೇಕು ನಾನೇ ಓದ್ಕೊಂತೀನಿ ಯಾರೇ ನನಗೆ ಹೇಳೋದು ಬೇಕಿಲ್ಲ ಸರ್ ಹೇಳೋದು ಬೇಕಿಲ್ಲ ಓದ್ಕೊಳ್ಳಿ ಅಂತ ನಮ್ಮಪ್ಪ ಹೇಳೋದು ಬೇಕಿಲ್ಲ ನಾನೇ ಓದ್ಕೊಂತೀನಿ 8 ಗಂಟೆಗೆ ಇವತ್ತು ಕೂತ್ಕೊಂಡ್ಬಿಡಬೇಕು ಇದು ಸ್ವಯಂ ಪ್ರವೃತ್ತಿ ಸೋ ಎಲ್ಲಾ ರೀತಿಯ ಕಾರ್ಮಿಕರಿಗೆ ಸ್ವಲ್ಪ ಮಟ್ಟಿಗೆ ಸ್ವತಂತ್ರ ನೀಡಬೇಕೆಂಬುದು ಈ ತತ್ವ ತಿಳಿಸುತ್ತದೆ ಇದರಿಂದ ಕಾರ್ಮಿಕರಲ್ಲಿ ಅಡಗಿರುವ ಪ್ರತಿಭೆ ಹಿಡನ್ ಟ್ಯಾಲೆಂಟ್ಸ್ ಹಿಡನ್ ಎಫಿಷಿಯನ್ಸಿ ಸುಪ್ತ ಮಲಗಿರ್ತಕ್ಕಂತ ಪ್ರತಿಭೆಯನ್ನು ಹೊರತರೋದಕ್ಕೆ ಸಾಧ್ಯ ಎಂತವ್ರಿಗೆ ಎಂತೆಂತ ಒಂದು ಟ್ಯಾಲೆಂಟ್ ಇರುತ್ತೆ ಅವಕಾಶವನ್ನು ಕೊಡಬೇಕು ಅವಕಾಶ ಕೊಡೋದು ಅಂದ್ರೆ ಸ್ವತಂತ್ರ ಕೊಡಬೇಕು ಪಯಲ್ ರವರ ಪ್ರಕಾರ ಕಾರ್ಮಿಕರು ಅವರಷ್ಟಕ್ಕೆ ಅವರೇ ಸ್ವಯಂ ಪ್ರೇರಣೆಗೆ ಒಳಗಾಗಬೇಕು ಮತ್ತು ಅವರು ತಮ್ಮ ಸುಪ್ತ ಪ್ರತಿಭೆಯನ್ನ ಹೊರತರೋದಕ್ಕೆ ಸಂಸ್ಥೆ ಸಾಧ್ಯವಾದಷ್ಟು ಮಟ್ಟಿಗೆ ಸ್ವತಂತ್ರವನ್ನು ನೀಡಬೇಕು ಅದನ್ನ ಸ್ವಯಂ ಪ್ರೇರಿತ ಪ್ರವೃತ್ತಿ ಅಂತ ಕರಿತೀವಿ ಅದು 13ನೇ ತತ್ವ ಮೈ ಡಿಯರ್ಸ್ ದೆನ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಮೈ ಡಿಯರ್ಸ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಮೈ ಡಿಯರ್ಸ್ ಎಸ್ಪಿರಿಟ್ ಡಿ ಕ್ರಾಪ್ಸ್ ಮೈ ಡಿಯರ್ಸ್ ಸಂಘ ಭಾವನೆ 14ನೇ ತತ್ವ ಮೈ ಡಿಯರ್ಸ್ ಸಂಘ ಭಾವನೆ ಮ್ಯಾನೇಜ್ಮೆಂಟ್ ಶುಡ್ ಟೇಕ್ ನೆಸೆಸರಿ ಸ್ಟೆಪ್ಸ್ ಟು ಪ್ರಮೋಟ್ ಟೀಮ್ ಸ್ಪಿರಿಟ್ ಅಮಾಂಗ್ ದ ಎಂಪ್ಲಾಯೀಸ್ So, spirit decrops is nothing but team spirit, my dears. Team spirit. Each and every management in the organization can take some steps to promote the team spirit among the employees.
it has to develop the mentality of one family members. Yav tara develop madbeku andre it should be motivate the employees, those who are working in the organization, as like we are in the one family. There should be a mutual confidence and understanding, mutual confidence and understanding between all the members, all the workers, all the employees and the managers, those who are working in the organization. It will helps to reduce the wastage of resources, misuse and carelessness of resources, and turn to leads increase in product. My dears, a spirit decrops is nothing but just promote team spirit in the employees. It means of develop the mentality of individual persons as like a family members. There should be a mutual understanding between the members of the organization. It will help to the reduce of wastage of resources, misuses or carelessness in the utilization of resources, and it increases the production capacity of the organization. Kannadalli easy agartha agutte my dears, sangha bhavane. Samsteya nirvahakaru ಕಾರ್ಮಿಕರಲ್ಲಿ ಗುಂಪು ಸ್ಫೂರ್ತಿ ಅಭಿವೃದ್ಧಿ ಪಡಿಸುವ ಕ್ರಮ ಕೈಗೊಳ್ಳಬೇಕು. ಸಂಘ ಭಾವನೆ ಅಂದ್ರೆ ಗುಂಪು ಸ್ಫೂರ್ತಿ. ಸಂಸ್ಥೆಯಲ್ಲಿ ದುಡಿಯುತ್ತಿರುವ ನೌಕರರೆಲ್ಲರೂ ಒಂದೇ ಕುಟುಂಬಕ್ಕೆ ಸೇರಿದವರು ಎಂಬ ಮನೋಭಾವನೆಯನ್ನ ಮೂಡಿಸಬೇಕು. ಒಂದು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂತ ಎಲ್ಲಾ ಸದಸ್ಯರು ಸಹ ಒಂದೇ ಕುಟುಂಬಕ್ಕೆ ಸೇರಿದವರು ಅಂತಕ್ಕಂತ ಒಂದು ಮನೋಭಾವನೆಯನ್ನ ಮೂಡಿಸಬೇಕಾಗುತ್ತೆ. ಇದರಿಂದ ಸಂಪನ್ಮೂಲಗಳ ಅಪವ್ಯಯ ಕಡಿಮೆ ಆಗುತ್ತದೆ ಮತ್ತು ಉತ್ಪಾದನೆ ಹೆಚ್ಚುತ್ತದೆ ಮತ್ತು ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮೂಲ ಮಂತ್ರವು ಈ ತತ್ವದ ತಿರುಳಾಗಿದೆ. ಒಗ್ಗಟ್ಟಿನಲ್ಲಿ ಬಲವಿದೆ. ಮೇಲ್ಕಂಡ ಅಂಶಗಳಿಂದ ತಿಳಿಯುವುದೇನೆಂದರೆ ಪಯಲ್ ರವರ 14 ತತ್ವಗಳು ವ್ಯವಸ್ಥಾಪನೆಯ ಸಮಸ್ಯೆಗಳಿಗೆ ಅನ್ವಯವಾಗುತ್ತವೆ. ಆದರೆ ಬದಲಾಗುತ್ತಿರುವ ವ್ಯವಹಾರ ಸನ್ನಿವೇಶಗಳಲ್ಲಿ ಇವುಗಳ ಅರ್ಥೈಸುವಿಕೆಯು ಕೂಡ ಬದಲಾಗುತ್ತದೆ. ಇಷ್ಟು ಮೈ ಡಿಯರ್ಸ್, ಎನ್ರಿ ಪಯಲ್ ರವರ ನಿರ್ವಹಣಾ ತತ್ವಗಳು, ಎನ್ರಿ ಪಯಲ್ ರವರ ನಿರ್ವಹಣಾ ತತ್ವಗಳು. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ದಟ್ಸ್ ಇಟ್ ಯುವರ್ ಸೆಕೆಂಡ್ ಚಾಪ್ಟರ್ ಮೈ ಡಿಯರ್ಸ್. ಇಷ್ಟೇ ನಿಮ್ಮ ಸೆಕೆಂಡ್ ಚಾಪ್ಟರ್ ಮೈ ಡಿಯರ್ಸ್. ಥ್ಯಾಂಕ್ ಯು ವೆರಿ ಮಚ್.